ஸ்ரீகுருப்போ நம. ஹரி ஓம். ஹயக்ரீவம் சிதானந்த விக்ரஹம் சதனுக்ரஹம் தசக்ரீவச்சதம் சாபான் மணிக்ரீவ விமோசனம் ஸ்வநாம க்ரஹணாதேவா நிரஸ்த க்ரஹ விக்ரஹம் வ்ருந்தாவனகதம் வந்தே ப்ரஹ்மருத்ரேந்திர வந்திதம். ஸ்வாந்தஸ்தானந்த சய்யாய பூர்ண ஜ்ஞான ரசர்ணசே உத்துங்க வாக்தரங்காய மத்ததுப்தார்த்தயே நம. குருமகில குணஜம் சத்குண ஏகாதிவாசம் சமதமபரிநிஷ்டம் சத்வநிஷ்டம் வரிஷ்டம் சகலசுஜனசிஷ்டம் நித்ய நிர்தூத கஷ்டம் ஹயமுகபதநிஷ்டம் மாம் பஜந்து ப்ரபன்னாஹ. பூஜ்யாய ராகவேந்திராய சத்யதர்மரதாய ச பஜதாம் கல்பவக்ஷாய நமதாம் காமதேனவே நீராகராக்சிதானந்தரீரா கோபால பாலிதான் வித்யாபயோநிதீன் வந்தே ப்ரஹ்ம வித்யா குருன் நம. ப்ரஹ்மச்சரிய ஹரிப்ரீதி சுவித்யா வாதசாலின இஷ்டதாம் கஷ்டஹர்த்ருன்னஹ வித்யாமான்யான் முனின்மஹ வாஜராஜ பதத்வந்த்வ வாரிஜாசக்த மானசான் விஸ்வப்ரிய குருன் வந்தே மந்தோஹம் தேவி சுத்தயே. சத்யம் சத்யம் புனசத்யம் விஷ்ணுதீர்த்த பிரசாதத சர்வே காமா பவந்தேவா சுபதோ பிம்ப சந்நிதௌ சிந்தாமணிம் சுபக்தானாம் கல்பவக்ஷம் ச காமதம் ஸ்வாமினம் த்வாம் ரகுப்ரேமதீர்த்தம் வந்தேஹ்யபீஷ்டதம். அஜ்ஞானதிமிரச்சேதம் புத்தி சம்பத்ப்ரதாயகம் விஜயான விமரம் சாந்தம் விஜயாட்சகுரும் பஜே ஸ்ரீகுருப்போ நம. ஹரி ஓம். த்ரிபிர் முகூர்த்தை த்வாபியாம் வா நீயதே தத்ர மாணவ. பிராண ஹோத கூடலே யமதர்மராஜர சபைகே மூர் முகூர்த்த அத்தவா எருடு முகூர்த்தி ஹோக்தானே ஹோத மேலே அல்லி பிரதர்ஷயந்தி தூதாக தாக ஹோராக நரகயாத்தனாக ஹோரவாத நரகயாத்தன ஆ தூதரு தோரிக்கொடுத்தார். ததனந்தர முகூர்த்த மாத்திரா துவரித்தம் யமம் வீக்ஷ பயம் புமான் யமக்னயா சமம் தூதை புனராயாதி கேச்சர. யமதர்மராஜரன்ன ஒன்று முகூர்த்த காலத்தில் நோடி ததனந்தர பயம் புமான் அந்த ஹெழ்த்தார். விசேஷவாக பயவன்ன படித்தார். பயங்கரனாக யமதர்மராஜரன்ன நோடி புன ஆகாச மார்க்கத்தில் கேச்சர ஆகாச மார்க்கத்தில் தான் பந்துபிட்டே. ததனந்தர அகமிய வாசனாபத்த தேகமிச்சன் யமானுகை துத பாஷேன ருதி க்ஷுத்ரத்யாம் பரிபீடித. இவனுக்கு ஷரீரவிரல்ல அந்த ஸ்தியில் தானு இல்லிக்கு வந்து ஈ ஷரீர இது சென்னாகிருத்த அந்த யமதர்மராஜர பட்டன கேள்கொள்தா இருத்தானே. யாக்கே ஹஸ்வி பாஜாரிக்கு தும்ப ஆப்தா இருத்து. அதுக்கு ஹோதாக கர்ம எவத்து ஹிடியபேக்கு அந்த பிரச்சனையில் வர்த்தா இருத்து. ஒன்பத்தனை தின ஹிடிதர் பாழ உத்தம அந்த கிழவரிக்கு. யாக்கே ஒன்பத்தனை தின ஹிடது விட்டு எல்லா ஒந்து சல ஆகிபிடுத்து ரெஸ்ட் சிகுத்து இவருக்கு. ಅವರು ಉದಾಹರಣತಾ ಇರ್ತಾರೆ. ಹಸಿವೆ ಬಾಯಾರಿಕೆಗೆ ಇಲ್ಲೇ ಉದಾಹರಣತಾ ಇರ್ತಾರೆ. ಆ ದಹನ ಆದ ಕೂಡಲೇ ಹಿಡಿಯಬೇಕು ಸಂಸ್ಕಾರವನ್ನು. ಅಲ್ಲಿ ಮಲಿನ ಷೋಡಶ, ಮಧ್ಯಮ ಷೋಡಶ, ಉತ್ತಮ ಷೋಡಶ ಅಂತ ಮೂರು ಷೋಡಶ ಪಿಂಡ ದಾನ ಇರುತ್ತೆ. ಅದರಲ್ಲಿ ಮಲಿನ ಷೋಡಶ ಎಂಬುದು ದೇಹ ಇರುವಾಗಲೇನೆ ಶುರುವಾಗುತ್ತೆ, ಮನೆಯಿಂದಲೇ ಶುರುವಾಗುತ್ತೆ. ಹೊಸ್ತಲಿಂದ ಪಿಂಡ ಪ್ರದಾನ ಶುರುವಾದದ್ದು, ಮಧ್ಯದಲ್ಲಿ ಎರಡು ಕಾಕಪಿಂಡಗಳನ್ನು ಹಾಕಿದ ಮೇಲೆ ಪುನಃ ಈ ಶರೀರದ ಮೇಲೆ ವಿಶೇಷವಾಗಿರತಕ್ಕಂತಹ ಪಿಂಡ ಪ್ರದಾನದಿಂದ ಮುಗಿಬೇಕದು. ಒಂದ ಅನ್ನದಿಂದ ಅಥವಾ ಆಮ ಅಂತ ಹೇಳ್ತಾರೆ. ಯದ್ಯಪಿ ಹೇಳ್ತಾ ಹೋದ್ರೆ ಇದು ಆ ಜೀವರಾಶಿಗಳಿರ್ತಾರೆ, ಒಳ್ಳೆ ಸಾಧನೆ ಮಾಡಿಕೊಂಡೇ ಇರ್ತಾರೆ. ಅಂಥ ಜೀವರಾಶಿಗಳಿಗೆ ಇದು ವಿಜಯದಾಸರ ಗುರುಸಾರ್ವಭೌಮರು ಚೆನ್ನಾಗಿ ತಿಳಿಸಿಕೊಡುತ್ತಾರೆ. ಇಡೀ ಜೀವನ ಅವರು ಕರ್ಮ ಸಮರ್ಪಣೆ ಮಾಡುತ್ತಾ ಇರ್ತಾರೆ. ಕೊನೆಯ ಕಾಲದ ಕರ್ಮ ಅವರಿಗೆ ಸಮರ್ಪಣೆ ಮಾಡಲಿಕ್ಕಾಗಲ್ಲ. ಅಷ್ಟೇ ಅಲ್ಲ, ಸಾಮೂಹಿಕವಾಗಿರತಕ್ಕಂಥ ಇಡೀ ಜನ್ಮದ ಕರ್ಮ ಸಮರ್ಪಣೆ ಮಾಡಲಿಕ್ಕಾಗಿರಲ್ಲ. ಅದಕ್ಕೆ ಮಕ್ಕಳಾದವರು ಅವರ ಇಡೀ ಜನ್ಮದ ಕರ್ಮವನ್ನ ಸಮರ್ಪಣೆ ಮಾಡಬೇಕು. ಅವರು ಬದುಕಿದ್ದೇ ದೊಡ್ಡ ಯಜ್ಞ. ತಸ್ಯೈವಂ ವಿದುಷೋ ಯಜ್ಞಸ್ಯಾತ್ಮ
ಯಜಮಾನ ಶ್ರದ್ಧಾ ಪತ್ನಿ ಅಂತ ಈ ಮನುಷ್ಯ ಬದುಕಿದ್ದೇ ದೊಡ್ಡ ಯಜ್ಞ. ಅದಕ್ಕೆ ಅವಭೃತ ಸ್ನಾನ ಯಾವುದು ಅಂತ ಮರಣ. ಉಳದದ್ದೇ ಯಜ್ಞ ಶೇಷ ಶರೀರ. ಆ ಯಜ್ಞ ಶೇಷವನ್ನ ರುದ್ರ ಭಾಗವನ್ನ ರುದ್ರದೇವರಿಗೆ ಕೊಡುವ ಪ್ರಯತ್ನವೇ ಇದು ನಡೀತಾ ಇರುತ್ತೆ. ಇಷ್ಟು ಅನುಸಂಧಾನ ಮಾಡುವವರಿಗಿರಬೇಕು, ಮಾಡಿಸುವವರಿಗೂ ಇರಬೇಕು. ಎರಡೂ ಬಹಳ ದುರ್ಲಭ ಅಂತ ಹೇಳ್ತಾರೆ. ಎರಡೂ ದುರ್ಲಭ, ಎರಡೂ ಸಿಕ್ಕರೆ ಅಂತೂ ಬಹಳ ಆನಂದವಾಗ್ಬಿಡುತ್ತೆ. ಅಲ್ಲಿಗೆ ಹೋದ ಮೇಲೆ ಪ್ರತಿಯೊಂದು ಕ್ರಿಯಾ ನಡೆಯುತ್ತಲ್ವ, ಪ್ರತಿಯೊಂದು ಕ್ರಿಯಾ ನಡೆದಾಗ ಅಲ್ಲಿ ಏನ್ ನಡೆಯುತ್ತೆ ಅಂದ್ರೆ ದೇವರ ಪೂಜೆ ಅಷ್ಟೆ. ಇಲ್ಲಿ ಸವ್ಯದಿಂದ ದೇವರ ಪೂಜಾ ಮಾಡಿದರೆ ಅಲ್ಲಿ ಅಪಸವ್ಯದಿಂದ ದೇವತಾ ಪ್ರತಿಮೆಗಳಲ್ಲಿ ಭಗವಂತನ ಪೂಜಾ ಆಗುತ್ತೆ ಪಿತೃಗಳಲ್ಲಿ. ಅಂಥ ಕಾಲಕ್ಕೆ ಆ ಭಗವಂತನ ಪೂಜಾ ಅಂದ್ರೆ ಏನು ಎಂಬುದಕ್ಕೆ ಉತ್ತರ ಕೊಡುತ್ತಾರೆ, ಐಕ್ಯ ಚಿಂತನಂ ಪರಮಾರ್ಚನ. ಭಗವಂತನ ರೂಪಗಳನ್ನು ಭಗವಂತನಿಗೆ ಕೊಡೋದೇ ನೈವೇದ್ಯ. ಅದೇ ರೀತಿಯಲ್ಲಿ ಆ ಒಂದು ಕ್ರಿಯಾ ನಡೆಯುವ ಕಾಲಕ್ಕೆ, 10 ದಿನ ಕ್ರಿಯಾ ನಡೆಯುವ ಕಾಲಕ್ಕೆ ಆ ಶರೀರ ಏನಿರುತ್ತೆ, ಶರೀರದ ಆಕೃತಿಯ ಭಗವದ್ ರೂಪವನ್ನ ಆ ಅಗ್ನಿಯಲ್ಲಿರತಕ್ಕಂತಹ ಭಗವಂತನಿಗೆ ಐಕ್ಯ ಚಿಂತನೆ ಮಾಡಿ ಸಮರ್ಪಣೆ ಮಾಡಬೇಕಂತೆ. ವಿಜಯದಾಸರ ಸಾಕು ಮಕ್ಕಳು ಯಾರು, ಮೋಹನದಾಸರು, ತುಂಬಾ ಸುಂದರವಾಗಿ ಹಾಡನ್ನು ಹೇಳುತ್ತಾರೆ. ಕೊನೆಯ ಕಾಲದಲ್ಲಿ ವಿಜಯರಾಯರ ಶರೀರವನ್ನ ಅಗ್ನಿಗೆ ಕೊಡುವಾಗ ಸ್ವಾಮಿ ಇಂಥ ಯಜ್ಞಶೇಷ ಎಂದೂ ಸಿಕ್ಕಿರಲಿಕ್ಕಿಲ್ಲ ಅಂತ ಪದವನ್ನು ಮಾಡುತ್ತಾರೆ. ಅಂಥ ಒಂದು ಸಂದರ್ಭದಿಂದ ಅಲ್ಲಿ ಹಿಡ್ಕೊಂಡು ಕೊನೇ ಪರ್ಯಂತ ಪ್ರತಿಯೊಂದು ಕಾರ್ಯದಲ್ಲಿ ಭಗವದ್ ರೂಪಗಳನ್ನು ಭಗವಂತನಿಗೆ ಅನುಸಂಧಾನ, ಮತ್ತು ತತ್ತ ದೇವತಾ ರೂಪಗಳಿಗೆ ಆಯಾ ಪದಾರ್ಥಗಳ ಭಗವದ್ ರೂಪಗಳು ಆಯಾ ದೇವತಾ ರೂಪಗಳನ್ನು ಅಲ್ಲಿ ಭಾವಾಹಿತರಾದ ದೇವತೆಗಳಿಗೆ ಐಕ್ಯ ಅನುಸಂಧಾನ ಮಾಡುವುದೇ ಶ್ರಾದ್ದ ಕರ್ಮ ಅಂತ ಹೇಳಿಬಿಡ್ತಾರೆ. ಆ ಐಕ್ಯ ಅನುಸಂಧಾನಾದಿಗಳು ಇಲ್ಲದೇ ಇದ್ದರೆ ಪುರಂದರದಾಸರು ಒಂದು ಮಾತು ಹೇಳುತ್ತಾರೆ, ಶ್ರಾದ್ದ ಎಲ್ಲೋ, ತಂದೆಯಲ್ಲೋ, ಇವನೆಲ್ಲೋ, ಎಳ್ಳೆಲ್ಲೋ, ದರ್ಭ ಎಲ್ಲೋ, ನೀರೆಲ್ಲೋ ಅಂತ ಸಂದರ್ಭವೇ ಇಲ್ಲದೆ ಹೋಗಿಬಿಡುತ್ತೆ. ಅಂಥ ರೀತಿಯಲ್ಲಿ ಭುಂಕ್ತೆ ಪಿಂಡಂ ಸುತೈರ ದತ್ತಂ ದಾನಂಚ ಆತುರ ಕಾಲಿಕಂ ತಥಾಪಿ ನಾಸ್ತಿಕ ತಾರ್ಕ್ಷ್ಯ ತೃಪ್ತಿಂ ಯಾತಿ ನ ಪಾತಕಿ. ಈ ಮಕ್ಕಳು ಕೊಟ್ಟಿರತಕ್ಕಂಥ ಪಿಂಡ ಪ್ರದಾನದಿಂದ ಈ ಹೋದಂಥವರಿಗೆ ಒಳ್ಳೆ ತೃಪ್ತಿ ಬರುತ್ತಂತೆ. ಆದರೆ ಅದು ಅಲ್ಲದೆ ಆತುರ ಕಾಲದ ದಾನವನ್ನ ಮಾಡಬೇಕು ಅಂತ ಹೇಳುತ್ತಾರೆ. ಒಂದು ವೇಳೆ ಪ್ರಾಣತ್ಯಾಗ ಇವರಿಗೆ ಗೊತ್ತಿಲ್ಲದೆ ಆಗಿಬಿಟ್ಟಿದ್ರೆ ಆತುರ ಕಾಲಿಕ ದಾನ, ಇನ್ನೇನು ಆ ಹೆಣವನ್ನು ತಗೊಂಡು ಹೋಗಲಿಕ್ಕೆ, ದೇಹವನ್ನು ತಗೊಂಡು ಹೋಗಲಿಕ್ಕೆ ಮೊದಲು ಸಂಕಲ್ಪ ಮಾಡಿ ಆತುರ ಕಾಲದ ದಾನವನ್ನ ಕೊಟ್ಟು ಬಿಡ್ತಾರೆ. ಆದರೆ ಸಾಮಾನ್ಯವಾಗಿ ಏನು ಅಂದ್ರೆ, ಶಾಸ್ತ್ರದಲ್ಲಿ ಗರುಡ ಪುರಾಣ ಬ್ರಹ್ಮಕಾಂಡದಲ್ಲೂ ಹೇಳುತ್ತಾರೆ, ಬದುಕಿರುವಾಗಲೇನೆ, ಇನ್ನ ಗಟ್ಟಿಮುಟ್ಟಿಯಾಗಿರುವಾಗಲೇನೆ ಆತುರ ಕಾಲದ ದಾನಗಳನ್ನು ಕೊಟ್ಟು ಬಿಟ್ರೆ ಬಹಳ ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಏನ್ ನಡೀತಕ್ಕಂತಹ ಎಲ್ಲಾ ದಾನಗಳನ್ನ ತಾನು ಕೊಟ್ಟೆ ಪ್ರಯಾಣ ಮಾಡಿಬಿಟ್ರೆ ಏನು ಕೊಡ್ತಾರೋ ಇಲ್ಲೋ ದುಃಖವೇ ಇರಲ್ಲ, ನನ್ನ ಪಾಡಿಗೆ ತಾನು ಪ್ರಶಾಂತ ಹೋಗ್ಬೋದು, ಕೊಟ್ರೆ ಒಳ್ಳೇದು, ಕೊಡ್ಲಿಲ್ಲ ಏನು ಚಿಂತೆ ಇಲ್ಲ. ಕೊಡ್ಲಿಲ್ಲ ಎಂಬ ಪ್ರಶ್ನೆ ಬರಲ್ಲ, ಆದರೆ ಕೆಲವರು ಇನ್ನ ಭೀಕರವಾಗಿರುತ್ತಾರೆ. ಬಳಗದಲ್ಲೇ ಒಬ್ರು ಹೋಗಿದ್ರು, ಆಕೆ ಎಷ್ಟು ಅಂದ್ರೆ ಲಕ್ಷಾಂತರ ಆಸ್ತಿ ಇಟ್ಟು ಹೋಗಿದ್ದಾಳೆ ಮುದುಕಿ ಮಡಿಯಂಗುಸು. ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಎಲ್ಲ ಇದ್ದಾರೆ. ಒಬ್ಬೊಬ್ಬರಿಗೆ 4-5 ಲಕ್ಷ ಸಂಪಾದನೆ. ಎಲ್ಲ ITBT ಒಳಗೆ ಎಲ್ಲ ಬಂದಾರೆ. ಎಲ್ಲ ರೌಂಡ್ ಟೇಬಲ್ ಕಾನ್ಫರೆನ್ಸ್. ಏನಪ್ಪ ಅಂದ್ರೆ ನಾಳೆ ಶ್ರಾದ್ದಕ್ಕೆ ಏನು ಕೊಡಬೇಕು ಅಂತ ಚರ್ಚೆ. ಕೊನೆಗೆ ಏನ್ ಮಾಡಿದ್ರು, ಡಿಸೈಡ್ ಏನ್ ಮಾಡಿದ್ರು ಅಂದ್ರೆ, ಈ ಅನವಸರ ಒಣ ಶ್ರಾದ್ದಾದಿಗಳಿಗೆ ದುಡ್ಡು ಖರ್ಚು ಮಾಡೋದು ಸರಿಯಲ್ಲ, ಇದನ್ನ ತಪ್ಪಿದ್ದಲ್ಲ, ನಾಲೇ ಪಕ್ಕದಲ್ಲಿ ಕೂತ ಇದೆ, ಬೇರೆಯವರೆಲ್ಲ ಸುಮ್ಮನೆ ಆಡಿಕೊಂತಾರೆ, ಅದಕ್ಕೆ ಆಯಿತು ಅಂತ ಅನಿಸಿಬಿಟ್ಟು ಒಂದು ಸ್ಟೀಲ್ ತಂಬಿಗೆ, ಸ್ಟೀಲ್ ಲೋಟ ಎಲ್ಲ ಸ್ಟೀಲ್ದೇ ತರಬೇಕು. ಪ್ಲಾಸ್ಟಿಕ್ ಕೊಟ್ಟ ಚೆನ್ನಾಗಿರಲ್ಲ, ಅದು ಸ್ಟೀಲ್ ಕೊಟ್ಟ ಇಷ್ಟು ಮಾಡಿ ಮತ್ತ ಅಂತ. ಅವರು ಆಕೆ ಮೇಲೆ ಅಭಿಮಾನ ಇಲ್ಲದವರಲ್ಲ, ಅಭಿಮಾನ ಬೇಕಾದಷ್ಟಿದೆ. ಅದಕ್ಕೇನು ಮಾಡಿದ್ರು ಅಂದ್ರೆ, ಆಕೆ ಆತ್ಮಶಾಂತಿಗಾಗಿ ಅನಾಥಾಶ್ರಮದಲ್ಲಿ ಅನ್ನದಾನ ಮಾಡೋಣ ಅಂದ್ರೆ 2 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಅನಾಥಾಶ್ರಮದಲ್ಲಿ ಅನ್ನದಾನಕ್ಕೆ 2 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಶ್ರಾದ್ದಕ್ಕೆ ಏನೂ ಇಲ್ಲ, ಆ ಕಾಲಕ್ಕೆ ಎಲ್ಲರೂ ಫಸ್ಟ್ ಕ್ಲಾಸ್ ಆಗಿ ಹೋಗ್ಬಿಟ್ಟು ಎಲ್ಲ ತೀರ್ಥಪ್ರಸಾದಗಳನ್ನು ಮುಗಿಸ್ಕೊಂಡು ಹೋಗ್ಬಿಟ್ರು. ಏನ್ ಹೇಳಲಿಕ್ಕಾಗುತ್ತೆ? ಅದಕ್ಕೆ ಹೇಳ್ತಾ ಇದ್ದಾರೆ, ಈ ಪಿತೃ ಋಣ ತೀರುವುದು ಹೇಗೆ? ಮಕ್ಕಳನ್ನು ಪಡೆದಿದ್ದರಿಂದ ಪಿತೃಋಣ ತೀರುತ್ತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬರೀ ಮಕ್ಕಳನ್ನ ಪಡೆದ್ರೆ ಪಿತೃಋಣ ತೀರಲ್ಲ,
ಪಿತೃಗಳನ್ನ ಅರ್ಚನೆ ಮಾಡುವಂತಹ ರೀತಿಯಲ್ಲಿ ಆ ಮಕ್ಕಳನ್ನ ಬೆಳೆಸಿ ಅವರನ್ನ ಉಳಿಸಿದರೇನೆ ಪಿತೃಋಣ ತೀರುತ್ತೆ, ಇಲ್ಲದಿದ್ರೆ ಎಲ್ಲಿ ಹೋಗ್ಬಿಡುತ್ತೆ. ಆ ರೀತಿಯಲ್ಲಿ ತಾನು ಆ ಮಕ್ಕಳು ಕೊಟ್ಟಿರತಕ್ಕಂತಹ ಪಿಂಡ ಆತುರಕಾಲಿಕ ದಾನ ತಗೊಂಡು ವಿಶೇಷವಾಗಿ ಭುಂಕ್ತೆ ಸ್ವೀಕಾರ ಮಾಡುತ್ತಾನಂತೆ. ಆದರೆ ನಾಸ್ತಿಕ ನ ಪಾತಕಿ ನ ತೃಪ್ತಿಂ ಯಾತಿ. ಪಾತಕಿ ಯಾರು? ಮಹಾ ನಾಸ್ತಿಕನಾಗಿರ್ತಾನಲ್ಲ, ಅವನಿಗೆ ದಾನಗಳನ್ನು ಕೊಟ್ಟರೂ ಕೂಡ ಅವರ ಮಕ್ಕಳು ಅವನಿಗೆ ಏನು ಸೇರಲ್ಲ, ಅವನಿಗೆ ತೃಪ್ತಿಯೇ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾಪಿನಾಂ ನೋಪತಿಷ್ಠಂತಿ ದಾನಂ ಶ್ರಾದ್ದಂ ಜಲಾಂಜಲಿಹಿ ಅತಃ ಕ್ಷುದ್ವ್ಯಾಕುಲಾಹ ಯಾಂತಿ ಪಿಂಡ ದಾನ ಭುಜೋಪಿತೆ. ಯದ್ಯಪಿ ಆ ಪಾಪಿಗಳಂಥವರಿಗೆ ದಾನ ಶ್ರಾದ್ದ ಜಲಾಂಜಲಿ ಏನು ಕೊಟ್ಟರೂ ಕೂಡ ಅವರು ಪಿಂಡದಾನ ಭುಜ ಅಂದ್ರೆ ಪಿಂಡ ದಾನವನ್ನ ಅವರು ಅಂದ್ರೆ ಪಿಂಡವನ್ನ ಸ್ವೀಕಾರ ಮಾಡುತ್ತಾ ಇದ್ರು ಅವರಿಗೆ ತೃಪ್ತಿ ಇಲ್ಲ. ತದನಂತರ ಭವಂತಿ ಪ್ರೇತ ರೂಪಾಸ್ತೆ ಪಿಂಡದಾನ ವಿವರ್ಧಿತಾಹ. ಒಂದು ವೇಳೆ ಈ ವಿಶೇಷವಾಗಿರತಕ್ಕಂಥ ಪಿಂಡ ಪ್ರದಾನಗಳನ್ನು ಯಾರು ಮಾಡಲಿಲ್ಲ ಅಂತಹ ಕಾಲಕ್ಕೆ ಅವರು ಪ್ರೇತ ರೂಪರಾಗಿ ತೆರಕ್ತಾ ಇರುತ್ತಾರೆ. ಆಕಲ್ಪಂ ನಿರ್ಜನಾರಣ್ಯ ಭವಂತಿ ಭೂತಃ. ಕೊನೆಯ ಕಾಲದ ಆ ಕಾರ್ಯಕ್ರಮ ಸರಿಯಾಗಿ ಆಗಬೇಕು. ಇಲ್ಲದಿದ್ದರೆ ಒಂದು ಆಗದಿದ್ರೆ ಅಥವಾ ಸರಿಯಾಗಿ ಆಗದಿದ್ರೆ ಅವರು ಪಿಶಾಚಿಗಳಾಗಿ ತೆರಕ್ತಾ ಇರುತ್ತಾರೆ. ಎಷ್ಟು ಆಕಲ್ಪಂ ಅಂತ ಹೇಳಿ ಇನ್ನೊಬ್ಬರು ಬಂದು ಅವರ ಪ್ರೇತ ಜನ್ಮವನ್ನು ಬಿಡಿಸಬೇಕು, ಇಲ್ಲದಿದ್ದರೆ ಅವರಿಗೆ ಮೋಕ್ಷವಿಲ್ಲ. ಅದನ್ನೇ ಚೆನ್ನಾಗಿ ಹೇಳ್ತಾ ಇದ್ದಾರೆ. ನಾಭುಕ್ತಂ ಕ್ಷೀಯತೆ ಕರ್ಮ ಕಲ್ಪ ಕೋಟಿ ಶತೈರಪಿ. ತನ್ನ ಕರ್ಮ ಎಂದೂ ಅವನ್ನ ಬಿಡಲ್ಲ. ಕಲ್ಪ ಕೋಟಿ ಶತ ಅಂದ್ರೆ ಕೋಟಿ ಕೋಟಿ ಕಲ್ಪಗಳಾದರೂ ಕೂಡ ಅವನ ಕರ್ಮ ಅವನು ಉಳ್ಳೇಬೇಕಾಗುತ್ತೆ. ಆದ್ದರಿಂದ ಅಥೋ ದದ್ಯಾಕ್ಷಿತ ಪಿಂಡಾನ್ ದಿನೇಶ ಧರಿತ್ಲಿಜ ಪ್ರತ್ಯಹಂತೆ ವಿಭಜ್ಯಂತೆ ತದುರ್ಭಾಗೈಹಿ ಖಗೋತ್ತಮ. ಅದರಿಂದ ಮಗನಾದಂಥವ ಪಿಂಡಗಳನ್ನ 10 ದಿವಸಗಳಲ್ಲಿ ಚೆನ್ನಾಗಿ ಕೊಡಬೇಕು. ಪ್ರತಿಯೊಂದು ದಿನದಲ್ಲೂ ಕೂಡ ಆ ಪಿಂಡ 4 ಭಾಗ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಭಾಗದ್ವಯಂ ತು ದೇಹಸ್ಯ ಪುಷ್ಟಿದಂ ಭೂತ ಪಂಚಕೆ ತೃತೀಯಂ ಯಮದೂತಾನಾಂ ಚತುರ್ಥಂ ಸೋಪಜೀವತಿ. ಅಲ್ಲಿ ಹೇಳುತ್ತಾರೆ ಭಾಗದ್ವಯಂ ತು ದೇಹಸ್ಯ ಪುಷ್ಟಿದಂ, 2 ಭಾಗದಿಂದ ದೇಹಕ್ಕೆ ಪುಷ್ಟಿ ಬರುತ್ತೆ. ಇನ್ನ ಭೂತ ಪಂಚಕೆ ತೃತೀಯಂ ಯಮದೂತಾನಾಂ ಚತುರ್ಥಂ ಅಷ್ಟೇ ಅಲ್ಲ ಅದರಿಂದಲೇನೆ ಸ ಉಪಜೀವತಿ, ಅದರಿಂದ ಬದುಕ್ತಾ ಇರ್ತಾನವ ಅಂದ್ರು. ಇನ್ನ 9 ದಿನಗಳ ಕಾಲ ಆ ಪಿಂಡ ವಿಶೇಷವಾಗಿರತಕ್ಕಂಥದ್ದು ಏನು ಕೊಟ್ಟರೆ 10ನೇ ದಿವಸ ಜಂತು ನಿಷ್ಪನ್ನ ದೇಹಶ್ಚ ದಶಮೇ ಬಲಮಾಪ್ನಿಯಾತ್. 10ನೇ ದಿನ ವಿಶೇಷವಾದಂಥ ಅವನಿಗೆ ಶರೀರ ಬರುತ್ತೆ, ಬಲವೂ ಬರುತ್ತೆ. ಇನ್ನ ಅವಾಗ ಹೇಳುತ್ತಾರೆ ದಗ್ಧೇ ದೇಹೇ ಪುನರ್ದೇಹ ಪಿಂಡೈ ಉತ್ಪದ್ದತೆ ಖಗ. ದೇಹ ದಹನಾದ ಮೇಲೆ ಅವರಿಗೆ ಶರೀರ ಎಂಬುದು ಅವರಿಗೆ ಪಿಂಡಗಳಿಂದ ಬರುತ್ತೆ. ಅದರಲ್ಲಿ ಹೇಳ್ತಾ ಇದ್ದಾರೆ ಹಸ್ತಮಾತ್ರ ಪುಮಾನ್ ಏನ ಪದಿಭುಂಕ್ತೆ ಶುಭಾಶುಭಂ. ಅಲ್ಲಿ ಈ ಶಬ್ದಗಳು ತುಂಬಾ ಸುಂದರವಾದವು. ಪ್ರಾಣ ತೆಗೆಯುವ ಕಾಲಕ್ಕೆ ಅಂಗುಷ್ಠ ಮಾತ್ರ ನಿದ್ದ. ಪರಮಾಣು ಪರಿಮಿತನಾದಂತಹ ಇವ ಅವರ ತೇಜಸ್ಸು ಅಂಗುಷ್ಠ ಮಾತ್ರ ಆಗಿರುತ್ತೆ. ಅನಿರುದ್ಧ ದೇಹಗತ ಅದಕ್ಕೆ ಅಂಟಿಕೊಂಡ ಸ್ಥೂಲ ದೇಹ ಸೂಕ್ಷ್ಮ ಏನು ತತ್ವಗಳೆಲ್ಲ ಅವೆಲ್ಲ ಅಂಗುಷ್ಠ ಮಾತ್ರ ಪರಿಧಿಯಲ್ಲಿ ನಿಂತಿರುತ್ತೆ. ಅದರ ಸುತ್ತೂ ಒಂದು ದೇಹ ಬರುತ್ತೆ ಪಿಂಡಗಳಿಂದ. ಅದೆಷ್ಟು ಬರುತ್ತೆ ಅಂದ್ರೆ ಹಸ್ತ ಮಾತ್ರ ಅಂದ್ರು, ಕೈ ಎಷ್ಟಿರುತ್ತೆ ಅಷ್ಟು ಮಾತ್ರ ದೇಹ ಅವನಿಗೆ ಬರುತ್ತಂತೆ. ಅದರಿಂದ ಪಥಿಭುಂಕ್ತೆ ಶುಭಾಶುಭಂ, ಆ ಮಾರ್ಗದಲ್ಲಿ ಶುಭವನ್ನು ಅಶುಭವನ್ನು ತಾನು ಭೋಜನ ಮಾಡುತ್ತಾನೆ. ಮೊದಲನೇ ದಿನ ಪಿಂಡ ಮಾಡಿದರೆ ತೇನ ಮೂರ್ಧಾ ಪ್ರಜಾಯತೆ ತಲೆ ಬರುತ್ತೆ. ಗ್ರೀವ ಸ್ಕಂಧವು ದ್ವಿತೀಯೇನ, ಗ್ರೀವ ಕಂಠ ಮತ್ತು ಸ್ಕಂಧಗಳು 2ನೇ ದಿನ ಪಿಂಡದಿಂದ, ತೃತೀಯ ಆತ ಹೃದಯ ಭವೇತ್ 3ನೇ ದಿನ ಪಿಂಡ ಪ್ರದಾನದಿಂದ ಹೃದಯ ಪ್ರಾಂತ ಬರುತ್ತೆ, ಚತುರ್ಥೇನ ಭವೇತ್ ಪೃಷ್ಠಂ 4ನೇ ದಿವಸದಿಂದ ಬೆನ್ನು ಮೊದಲಾದವುಗಳು ಬರುತ್ತೆ, 5ನೇ ದಿವಸದಿಂದ ನಾಭಿರೇವಚ ನಾಭಿ ಮೊದಲಾದವುಗಳು ಬರುತ್ತೆ, ಷಷ್ಠೇನ ಚ ಕಟೀ ಗುಹ್ಯಂ 6ನೇ ದಿವಸದ ಪಿಂಡ ಪ್ರದಾನದಿಂದ ಕಟಿ ಮತ್ತು ಗುಹ್ಯ ಮೊದಲಾದವು ಬರುತ್ತೆ. ನಂತರ ಸಪ್ತಮಾತ ಸಖಿನಿ ಭವೇತ್, 7ನೇ ದಿವಸದಿಂದ ಏನು ಬರುತ್ತೆ ಸಖಿನಿ ಅಂತ ಹೇಳ್ತಾರೆ. ಸಖಿ ಅಂತ ಹೇಳಿದುಕೊಳ್ಳೆ ತಾತ್ಪರ್ಯ ನೆನಪಾಗುತ್ತೆ. ಭೀಮಸೇನ ದೇವರು ದುರ್ಯೋಧನನನ್ನ ಹೊಡೆದದ್ದೇ ಆ ಸಖಿ ಪ್ರಾಂತಕ್ಕೆ. ಸಖಿ ಅಂದ್ರೆ ಯಾವುದು ಅಂದ್ರೆ ಬೆನ್ನು ಕಟಿ ಪ್ರಾಂತ ಸೇರುವ ಜಾಗ.
ಅಲ್ಲಿ ಹೊಡೆದದ್ದಕ್ಕೆ ಕಳಗೂ ಹೊಡೆದಿಲ್ಲ, ಮೇಲೂ ಹೊಡೆದಿಲ್ಲ, ಮಧ್ಯೆ ನೋಡಿ ಹೊಡೆದದ್ದಕ್ಕೆ ಆ ಸಖ್ಯಲ್ಲಿ ಹೊಡೆದರು ಅಂದರು. ಸಖ್ಯನೀ ಭವೇತ್. ಇನ್ನ ಜಾನು ಪಾದೌ ತಥಾಭ್ಯಾಂ ದಶಮೇ ನೀ ಕ್ಷುಧಾ ತೃಷಾ. ಇನ್ನ ಎರಡು ವಿಶೇಷವಾಗಿರತಕ್ಕಂಥ ಪಿಂಡ ಪ್ರದಾನಗಳಿಂದ ಜಾನು ಅಂದರೆ ಜಾನು ಅಂತ ಹೇಳಿದ ಮೊಣಕಾಲು, ಅದರಿಂದ ಪಾದಗಳು ಎರಡು ಬರ್ತಾ ಇರುತ್ತೆ. ಹತ್ತನೇ ದಿವಸ ಹಸಿವೆ ಬಾಯಾರಿಕೆ ಬರುತ್ತೆ ಅಂದರು. ಅಲ್ಲ ಇವನಿಗೆ ಯಮಧರ್ಮರಾಜರ ದರ್ಶನ ಮಾಡಿಕೊಂಡು ಬಂದ ಕೂಡಲೇ ಕ್ಷುಧಾರ್ಜಿತ ಅಂತ ಹೇಳಿದ್ರು, ಹಸಿವೆ ಆಗ್ತಾ ಇದೆ ಅಂದರು, ಮತ್ತೆ ಇಲ್ಲಿ ಹತ್ತನೇ ದಿವಸ ಕ್ಷುಧಾ ತೃಷಾ ಬರುತ್ತೆ ಅಂದ್ರೆ ಅಷ್ಟವರಿಗೆ ಇರಲ್ವಾ ಅಂತ ಪ್ರಶ್ನೆ ಬಂದರೆ, ಇದ್ದದ್ದೇ ಈ ಶರೀರದಲ್ಲಿ ಪ್ರಕಟ ಆಗುತ್ತೆ, ಶರೀರದ ಮೂಲಕ ಪ್ರಕಟ ಆಗುತ್ತೆ. ಅಷ್ಟರವರೆಗೆ ಹೇಗೆ, ಹತ್ತು ದಿವಸದವರೆಗೆ ಅವರಿಗೆ ಹಸಿವೆ ಬಾಯಾರಿಕೆ ಇದ್ದರೆ ಹೇಗೆ ಅಂದರೆ ಬ್ರಾಹ್ಮಣ ಭೋಜನದ ಮೂಲಕ ತೃಪ್ತಿ ಆಗ್ತದವರಿಗೆ. ಇದ್ರು ಈ ಹತ್ತು ದಿವಸವೂ ಕೂಡ ಮೊದಲನೇ ದಿವಸ ಮೊದಲುಕೊಂಡು ಹತ್ತು ದಿವಸದ ಪರ್ಯಂತ ಬ್ರಾಹ್ಮಣ ಭೋಜನ ಮಾಡಿಸಬೇಕು. ಎಲ್ಲಿ ಮಾಡಿಸಬೇಕು ಎಂಬುದಕ್ಕೆ ಭೇದಗಳು ನಮ್ಮಲ್ಲಿ ಮಧುರಾಯರು ಎರಡು ಬೆರಳು ತೋರಿಸಿದ್ದು ಅದಕ್ಕೆ. ಎಲ್ಲಾ ಭೇದ ಸಂಪ್ರದಾಯ ಭೇದಗಳು ಭೇದಗಳು ಭೇದಗಳಿವೆ. ಕೆಲವರು ಎಲ್ಲಿ ಹೋಗಿರುತ್ತಾರೆ ಆ ಮನೆಯಲ್ಲೇ ಪ್ರತ್ಯೇಕವಾಗಿರತಕ್ಕಂಥ ಅಡಿಗೆಯನ್ನ ಬೇರೆಯವರಿಂದ ಮಾಡಿಸಿ ಬ್ರಾಹ್ಮಣ ಭೋಜನ ಮಾಡಿಸ್ತಾರೆ, ಅದರಿಂದ ತೃಪ್ತಿ ಆಗ್ತದೆ ಅಂತ ಹೇಳುತ್ತಾರೆ. ಕೆಲವರು ಅಲ್ಲಿ ಮೈಲಿಗೆಯಲ್ಲಿ ಇರುತ್ತಾದ್ದರಿಂದ ಬ್ರಾಹ್ಮಣರು ಊಟಕ್ಕೆ ಬರಲ್ಲ ಅಂತ ಹೇಳಿ ಬೇರೆ ಒಂದು ಜಾಗ ತಗೊಂಡು ಬೇರೆಯವರ ಕೈಲಿ ಅಡಿಗೆ ಮಾಡಿಸಿ ಅಲ್ಲಿ ತಮ್ಮವರೇ ಅವರಿಂದ ಕೃಷ್ಣಾರ್ಪಣೆ ಹೇಳಿಸಿ ಕೃಷ್ಣಾರ್ಪಣೆ ಹೇಳಲಿಕ್ಕೂ ಬರಲ್ಲ ಅಂತ ಹೇಳುತ್ತಾರೆ. ಕೆಲವರು ಇಲ್ಲ ನಾವೇ ಮಾಡಬೇಕು ಅಂತ ಆ ಪದ್ಧತಿಗಳು ಕೂತಿವೆ. ಅದರಿಂದ ಯಾರಾದರೂ ಇಲ್ಲಿ ಬೆಂಗಳೂರಲ್ಲಿ ಆಚಾರ್ಯ ಇದು ಏನು ಮಾಡಬೇಕು ಹೇಗೆ ಅಂದ್ರೆ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಮಾಡಿಬಿಡಿ ಅಂತ ಹೇಳುವುದೇ ಉತ್ತರ ಆಗಿದೆ. ಇಲ್ಲದಿದ್ದು ಸಾಧ್ಯವೇ ಇಲ್ಲ, ಪ್ರತಿಯೊಂದಕ್ಕೂ ಇದೇ ಉತ್ತರ ಕೊಡಬೇಕಾಗ್ತಾ ಇದೆ. ಉಪಕ್ರಮ ಅಂತ ಕೇಳಿದರೆ ಅಪ್ಪ ನಿಮ್ಮಟ ಪ್ರಕಾರ ಮಾಡಿ, ಏಕಾದಶಿ ನಿಮ್ಮಟ ಪ್ರಕಾರ ಮಾಡಿ, ಏನು ಸಹಸ್ರನಾಮ ನಿಮ್ಮಟ ಪ್ರಕಾರ ಮಾಡಿ, ಹೆಂಗಸು ಹೇಳಬೇಡ ಹೇಳುವ ಅಂತ ಹೇಳಿದರೆ ನಿಮ್ ನಿಮ್ ಗುರುಗಳು ಹೇಗೆ ಹೇಳ್ತಾರೋ ಹಾಗೆ ಮಾಡಿ ಅಂತ ಹೇಳಬೇಕಾಗಿ ಬರ್ತಾ ಇದೆ. ಅದರಿಂದ ಈ ರೀತಿಯಾಗಿ ಈ ಒಂಬತ್ತು ದಿನಗಳ ಕಾಲ ಬ್ರಾಹ್ಮಣ ಭೋಜನವನ್ನು ಮಾಡಿಸಿದರೆ ಅವರಿಗೆ ತೃಪ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ದಿನ ಆಗಲೂ ಕೂಡ ಸ್ವಲ್ಪ ಅನ್ನ ನೀರನ್ನ ಮಾಳಿಗೆ ಮೇಲೆ ಇಟ್ಟು ಬಂದರೆ ಅದರ ದರ್ಶನದಿಂದ ಅವರಿಗೆ ತೃಪ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ಏಕಾದಶಂ ದ್ವಾದಶಂಚ ಪ್ರೇತೋ ಭುಂಕ್ತೆ ದಿನದ್ವಯಂ. ಹತ್ತನೇ ದಿವಸಕ್ಕೆ ಎಲ್ಲ ಬಂದ ಮೇಲೆ ಹನ್ನೊಂದು ಹನ್ನೆರಡು ಎರಡೂ ದಿವಸಗಳಲ್ಲಿ ವಿಶೇಷವಾಗಿ ತಾನು ಭೋಜನವನ್ನು ಮಾಡುತ್ತಾನೆ. ಹದಿಮೂರನೇ ದಿನ ಪ್ರೇತ ಯಂತ್ರಿತ ಯಮಕಿಂಕರೈ ತಸ್ಮಿನ್ ಮಾರ್ಗೆ ವ್ರಜತಿ ಏಕ ಗೃಹೀತ ಇವ ಮರ್ಕಟ. ಒಂದೇ ಆ ಕೋತಿಯನ್ನು ಹಿಡ್ಕೊಂಡು ಆ ಕೋತಿ ಆಡಿಸುವ ಕರ್ಕೊಂಡು ಹೋಗ್ತಾ ಇದ್ರೆ ಯಾರನ್ನೂ ಲೆಕ್ಕಿಸದೆ ಅವನು ಹೋಗ್ತಾ ಇರ್ತಾನೆ. ಇದು ಕೂಡ ಎಲ್ಲರನ್ನ ಬಿಟ್ಟು ಹೋಗ್ಬೇಕಾಗುತ್ತೆ. ಅದೇ ತರ ಆ ಕೋತಿಯಂತೆ ಒಬ್ಬನೇ ಆ ಮಾರ್ಗದಲ್ಲಿ ಹೋಗಬೇಕು ಯಮಕಿಂಕರ ಜೊತೆಗೆ. ಇನ್ನ ಎಷ್ಟು ದೂರ ಅಂದ್ರೆ ಬಹಳ ಸ್ವಲ್ಪ ಅಂತ ಹೇಳ್ತಾರೆ. ಷಡಶೀತಿ ಸಹಸ್ರಾಣಿ ಯೋಜನಾನ ಪ್ರಮಾಣತಃ. ಅಶೀತಿ ಅಂದ್ರೆ ಎಂಬತ್ತು, ಷಟ್ ಅಂದ್ರೆ ಆರು, ಎಂಬತ್ತಾರು ಸಾವಿರ ಯೋಜನಗಳ ದೂರ. ಷಡಶೀತಿ ಸಹಸ್ರಾಣಿ ಯೋಜನಾನಿ ಯೋಜನಾನ ಪ್ರಮಾಣತಃ ಯಮ ಮಾರ್ಗಸ್ಯ ವಿಸ್ತಾರ. ಅದು ಹೇಳುತ್ತಾರೆ ವಿನಾ ವೈತರಣಿ ಖಗ ಅಂದ್ರು, ವೈತರಣಿ ನದಿಯ ವಿಸ್ತಾರವನ್ನು ಬಿಟ್ಟು ಅಂದ್ರು. ಗಂಗೆ ಅಥವಾ ಗೋದಾವರಿ ನೋಡಿದರೆ ನೀವು ಇಲ್ಲಿ ಆ ರಾಜಮಹೇಂದ್ರಿಯಲ್ಲಿ ಅದರ ಪಾತ್ರವೇ ಎರಡು ಕಿಲೋಮೀಟರ್ ಇರುತ್ತೆ, ನದಿ ಪಾತ್ರವೇ ಎರಡು ಕಿಲೋಮೀಟರ್ ಇರುತ್ತೆ. ಮತ್ತೆ ವೈತರಣಿ ಎಷ್ಟಿರಬೇಕು ಅಂದ್ರೆ ಇಲ್ಲಪ್ಪ ಅದು ನಾವು ಎಣಿಸಲಿಕ್ಕಿಲ್ಲ, ಅದು ಅವರವರು ತಕ್ಕಂತೆ ಬೆಳೀತಾ ಇರುತ್ತೆ ಕಡಿಮೆ ಆಗ್ತಾ ಇರುತ್ತೆ. ಅಹನ್ಯಹನಿ ವೈ ಪ್ರೇತ ಯೋಜನಾನ ಶತದ್ವಯಂ. ಇನ್ನೂರು ಯೋಜನಗಳು ನಡೀಲೇಬೇಕು. ನಡೀತಾನೆ ಅಂದ್ರೆ ಇವತ್ತಾಗ್ಲಿಲ್ಲ ರೆಸ್ಟ್ ತಗೊಳ್ತೀನಿ ಏನು ಮುಲಾಜ ಇಲ್ಲ, ಹೊಡಿತಾ ಕರ್ಕೊಂಡು ಹೋಗ್ಬಿಡ್ತಾರಂತೆ. ಅಲ್ಲ ನಮಗೆಲ್ಲ ಹಾಗೇನಾದ್ರೆ ಇಲ್ಲ, ಇದು ಪಾಪಿಗಳ ಮಾರ್ಗವನ್ನು ಹೇಳ್ತಾ ಇದ್ದಾರೆ. ಯಾರಾದರೆ ಭಗವಂತನ ನಾಮಸ್ಮರಣೆ ಜೀವನದಲ್ಲಿ ಸದಾಕಾಲವೋ ಸ್ವಲ್ಪ ಕಾಲವಾದರೂ ಮಾಡಿದ್ರು, ಭಗವಂತನ ನಾಮಸ್ಮರಣೆ ಮಾಡಿದ್ರೆ ಅವರಿಗಿಂತ ಯಾತನೆಗಳಿಲ್ಲ, ಬೇರೆ ಮಾರ್ಗದಲ್ಲಿ ಸುಖವಾಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಅವರಿಗೆ ಹೇಗಿರುತ್ತೆ ಅಂದ್ರೆ ಹೇಳ್ತಾರೆ ಅವರಿಗೂ ಯೋಜನಾನಾಂ ಶತದ್ವಯಂ. ಇನ್ನೂರು ಯೋಜನೆಗಳೇ ಹೋಗಿದ್ದಂಗಿರುತ್ತೆ, ಅವರಿಗೆ ಒಂದು ಕ್ಷಣದಲ್ಲಿ ಹೋದಂತೆ ಸುಖವಾಗಿ ಕರ್ಕೊಂಡು ಹೋಗಿಬಿಡ್ತಾರೆ. ಅವರು ಫ್ಲೈಟ್ ಅಲ್ಲಿ ಹೋದ್ರೆ ಹೇಗಿರುತ್ತೆ ಆ ತರ ಕರ್ಕೊಂಡು ಹೋಗ್ಬಿಡ್ತಾರೆ ಅವರನ್ನ. ಇನ್ನ ಚತ್ವರಿಂಶತ್ ತಥಾ ಸಪ್ತ ದಿವ ರಾತ್ರೇಣ ಗಚ್ಚತಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಹೇಳ್ತೀವಿ ಶತದ್ವಯಂ ಅಂತ ಹೇಳಿ
ಚತ್ವರಿಂಶ ತಥಾ ಸಪ್ತ ಅಂದ್ರು. ಅಂದ್ರೆ 24 ಮತ್ತು 7, 24 ಒಂದು 7 ಎಷ್ಟಾಯ್ತು, 31, ಅಷ್ಟು ಯೋಜನಾ ಶತದ್ವಯಂ ಅಂತ ಹೇಳ್ತಾ ಇದ್ದಾರೆ. ತದನಂತರ ದಿವಾರಾತ್ರೇಣ ಗಚ್ಚದಿ, ಅಲ್ಲಿ ಹಗಲು ಮಾತ್ರ ನಡೀತೇನೆ, ರಾತ್ರಿ ವಿಶ್ರಾಂತಿ ಅಂತ ಇಲ್ಲ, ಹಗಲು ರಾತ್ರಿ ಹೋಗಬೇಕಂತೆ. ಅಲ್ಲಿ ಕ್ರಮಶಃ ಮಾರ್ಗೆ ಪುರಾಣಿ ಇಮಾನಿ ಆತಿಥ್ಯ ಷೋಡಶ, 16 ಪುರಗಳನ್ನ ದಾಟಿಕೊಂಡು ಹೋಗಬೇಕಾಗುತ್ತಂತೆ. ಪ್ರಯಾದಿ ಧರ್ಮರಾಜಸ್ಯ ಭವನಂ ಪಾತಕಿ ಜನ, ಆ ಪಾಪ ಮಾಡಿದಂಥವರು 16 ಪುರಗಳನ್ನ ದಾಟಿಕೊಂಡು ಹೋಗಬೇಕಾಗುತ್ತೆ. ಸೌಮ್ಯಪುರ, ಸೌರಿಪುರ, ಸೌಮ್ಯಂ ಸೌರಿಪುರಂ ನಗೇಂದ್ರ ಭವನಂ ಗಂಧರ್ವ ಶೈಲಾಗಮೌ ಕ್ರೌಂಚಂ ಕ್ರೂರಪುರಂ ವಿಚಿತ್ರ ಭವನಂ ಬಹ್ವಾಪದಂ ದುಃಖದಂ ನಾನಾಕ್ರಂದಪುರಂ ಸುತಪ್ತ ಭವನಂ ರೌದ್ರಂ ಪಯೋವರ್ಷಣಂ ಶ್ರೀತಾಢ್ಯಂ ಬಹುಭೀತಿ ಧರ್ಮಭವನಂ ಯಾಮ್ಯಂ ಪುರಂ ಚಾಗ್ರತಃ ಯಾಮ್ಯಪಾಶೈಃ ಹೃದಃ ಪಾಪೀ ಹಾ ಹೇತಿ ಪ್ರರುದನ್ ಪತಿ ಸ್ವಗೃಹಂ ತು ಪರಿತ್ಯಜ್ಯ ಪುರಂ ಯಾಮ್ಯಂ ಅನುವ್ರಜೇತ್. ಈ ರೀತಿಯಾಗಿರತಕ್ಕಂಥ 16 ಪುರಗಳನ್ನ ಹೇಳ್ತಾ ಇದ್ದ. ಕೇಳತಕ್ಕ ಅನುಸಂಧಾನ ಹೇಗೆ ಅದರನ್ನ ಷೋಡಶಿಯಲ್ಲಿ ಚೆನ್ನಾಗಿ ತಿಳಿಸಿಕೊಡ್ತಾರೆ ಅರಣ್ಯಕಾಚಾರ್ಯರು. ಭಗವಂತನೇ ಆಯಾ ಲೋಕ, ಆಯಾ ನಗರ, ಆಯಾ ಪಟ್ಟಣ, ಆಯಾ ಮಾರ್ಗ, ಆಯಾ ವ್ಯಕ್ತಿಗಳು ಅಲ್ಲಲ್ಲಿ ಆಯಾ ಆಕಾರದಿಂದಿದ್ದು ಸುಖವೂ ದುಃಖವೂ ಭಗವಂತನೇ ಉಣಿಸ್ತಾ ಇರುತ್ತಾನೆ ಅಂತ ಚಿಂತನೆ ಮಾಡಬೇಕು. ಮತ್ತೆ ಕೊನೆಗೆ ಅವನು ಯಾರೋ ಅಲ್ಲ, ನನ್ನ ಬಿಂಬಮೂರ್ತಿ, ನನ್ನ ಸ್ವಾಮಿಯೇ ಆ ಮಾರ್ಗದಲ್ಲಿದ್ದು ಎಲ್ಲದಕ್ಕೂ ಈ ರೀತಿ ಕೊಡತಾ ಇದ್ದಾನೆ. ಒಟ್ಟಾರೆ ಯಾವ ಪುರಾಣ ಕೇಳಲಿ, ಏನೇ ಕೇಳಲಿ, ನಮ್ಮ ಹೃದಯದಲ್ಲಿ ಬರಬೇಕಾದ ಅನುಸಂಧಾನ ಇಷ್ಟು, ಮಮ ಸ್ವಾಮಿ ಹರಿರನಿತ್ಯಂ ಸರ್ವಸ್ವತರೇ ವಶ. ಒಟ್ಟಾರೆ ಪುರಾಣಗಳು ಹೊರಟದ್ಯಾಕೆ, ಹೊರಗೆ ಭಗವಂತನ ತಾಕತ್ತನ್ನು ತೋರತಾ ಆ ಗುಣಗಳನ್ನೆಲ್ಲ ಹೃದಯದಲ್ಲಿ ಚಿಂತನೆ ಮಾಡು, ಹೃದಯಸ್ಥನಾದ ಭಗವಂತನಲ್ಲಿ ಹೊರಗೆ ಭಗವಂತನ ರೂಪಗಳು ತೋರಿದ ಗುಣಗಳನ್ನ ಚಿಂತನೆ ಮಾಡು ಅಂತ ಹೇಳಲಿಕ್ಕೆ ಹೊರಟಿರುತ್ತೆ. ಸಾಮಾನ್ಯವಾಗಿ ಅಲ್ಲಿ ಹೇಳಿರುವಂತಹ ಎಲ್ಲ ವಿಷಯಗಳನ್ನ ಕೇಳಿ ಬಿಡೋದೇ ಆಗ್ತಾ ಇರುತ್ತೆ. ಕೊನೆಗೆ ಆ ಭಗವದ್ ರೂಪಗಳನ್ನ, ಆ ಗುಣಗಳನ್ನ ಹೃದಯಸ್ಥ ಬಿಂಬನಲ್ಲಿ ಚಿಂತನೆ ಮಾಡೋದು ಎಂಬುದು ಹೋಗಿಬಿಡ್ತಾ ಬರುತ್ತೆ. ಅದು ಆಗಬಾರದು ಅಂತ ಅರಣ್ಯಕಾಚಾರ್ಯರು ಚೆನ್ನಾಗಿ ತಿಳಿಸಿಕೊಡ್ತಾರೆ. ನಂತರ 2ನೇ ಅಧ್ಯಾಯವನ್ನ ಶುರು ಮಾಡ್ತಾ ಇದ್ದಾರೆ. ಅಲ್ಲಿ ಮತ್ತು ಕೇಳುತ್ತಾ ಇದ್ದಾರೆ, ಕೀದೃಶೋ ಯಮಲೋಕಸ್ಯ ಪಂಥ ಭವತಿ ದುಃಖದ, ಯತ್ರ ಯಾಂತಿ ಯಥಾ ಪಾಪಾಹ ತನ್ಮೇ ಕಥೆಯ ಕೇಶವ. ಈ ಯಮಲೋಕದ ಮಾರ್ಗ ಹೇಗಾಗುತ್ತೆ, ದುಃಖ ಕೊಡುತ್ತೆ ಅಂತ ಹೇಳ್ತಿರಲ್ಲ, ಅಲ್ಲಿ ಯಾವ ಯಾವ ಪಾಪ ಮಾಡಿದವರು ಹೋಗ್ತಾರೆ ಅದನ್ನು ನನಗೆ ತಿಳಿಸಿ ಎಂದು ಅವಾಗ ಹೇಳುತ್ತಾರೆ. ಯಮ ಮಾರ್ಗಂ ಮಹಾದುಃಖಪ್ರದಂ ತೇ ಕಥಯಾಮ್ಯಹಂ, ಮಮ ಭಕ್ತೋಪಿ ತತ್ಸೃತ್ವ ಭವಿಷ್ಯಸಿನು ಕಂಪಿತ. ನನ್ನ ಭಕ್ತನಾಗಿದ್ರು ಕೂಡ ಆ ದುಃಖಕರವಾದಂತಹ ಮಾರ್ಗದ್ದು ಹೇಳತಾ ಇದ್ರೇನೆ ಕೇಳಿ ನೀನು ಕಂಪಿಸಿ ಹೋಗ್ತೀಯ, ನೋಡಿದರಂತೂ ಕೃಷ್ಣಾರ್ಪಣ ಅಂದ್ರು. ಆ ರೀತಿಯಾದಂತಹ ಒಂದಿದು ವೃಕ್ಷಛಾಯ ನ ತತ್ರಾಸ್ತಿ, ಅಲ್ಲಿ ಎಲ್ಲಿ ಕೂಡ ಇರಲಿಕ್ಕೆ ನಿಲ್ಲಲಿಕ್ಕೆ ನೆರಳೇ ಇರಲ್ಲಂತೆ, ಗಿಡದ ನೆರಳೇ ಸಿಗಲ್ಲ. ಇನ್ನ ಯಸ್ಮಿನ್ ನಾರ್ಗೆ ನಚ ಅನ್ನಾದ್ಯಂ ಏನ ಪ್ರಾಣಾನ್ ಸಮುದ್ರೇ, ಅವನಿಗೆ ತಕ್ಕಂತಹ ಅನ್ನಾದಿಗಳಲ್ಲಿ ಸಿಗಲ್ಲ. ನ ಜಲಂ ದುಷ್ಯತೆ ಕ್ವಾಪಿ ತೃಷಿತೋ ಅತೀವ ಯಹ್ ಪಿಬೇತ್, ಬಾಯಾರಿಕೆಯಿಂದ ತುಂಬಾ ಕುಡಿಯಬೇಕು ಅಂದುಕೊಳ್ತಾನೆ, ಆದರೆ ನೀರೆಲ್ಲೂ ಕಾಣಿಸುವುದೇ ಇಲ್ಲ. ತಪಂತೆ ದ್ವಾದಶಾದಿತ್ಯಾಹ ಪ್ರಳಯಂತೆ ಯಥಾ ತದಾಹ, ಪ್ರಳಯಕಾಲ ಸೂರ್ಯದಂತೆ 12 ಜನ ಆದಿತ್ಯರು ಭೀಕರವಾದಂತಹ ಬಿಸಿಲನ್ನು ಹಾಕ್ತಾ ಇರ್ತಾರಲ್ಲಿ. ಅಲ್ಲಿಗೆ ಹೋಗ್ತಾ ಇರುವಂತವನಿಗೆ ಒಮ್ಮೊಮ್ಮೆ ಶೀತ ವಾತೇನ ಪೀಡಿತ, ಬಿಸಿಲು ಹಾಗೆ ಇರುತ್ತೆ, ಹಾಗೆ ಶೀತವೂ ಇರುತ್ತೆ, ಗಾಳಿಯೂ ಇರುತ್ತೆ. ಕಂಟಕೈಹಿ ವಿಧತೆ ಕ್ವಾಪಿ ಕ್ವಚಿತ್ ಸರ್ಪೈಹಿ ಮಹಾವಿಷೈಹಿ, ಅಲ್ಲಲ್ಲಿ ಯಮದೂತರೇ ಸರ್ಪಾದಿಗಳ ಆಕೃತಿಯಲ್ಲಿ ಬಂದು ಅವರನ್ನು ಕಚ್ಚಿ ಮೊದಲಾದ, ಅಂದರೆ ಅವರವರು ಏನು ಪಾಪ ಮಾಡಿಕೊಂಡಿರ್ತಾರೆ ಅದು ಹೋಗಿ ಅನುಭವಿಸೋದಲ್ಲದೆ ಅತ್ಯುತ್ಕಟೈ ಪುಣ್ಯಪಾಪೈ ಅಂತ ಮಹಾಪಾಪಗಳು ಮಾಡಿದರೆ ಹೋಗೋ ಕಾಲಕ್ಕೆ ಅವರಿಗೆಲ್ಲ ಅನುಭವ ಕೊಡ್ತಾ ಹೋಗ್ತಾರಂತೆ. ಇನ್ನ ನಾನಾ ರೀತಿಯಾದ ಸಿಂಹ ವ್ಯಾಘ್ರ ಮೊದಲಾದವೆಲ್ಲ ಸ್ವಭಿಹಿ ನಾಯಿಗಳು ಎಲ್ಲ ಬಂದು ಅದನ್ನ ಅವನನ್ನು ತಿಂತಾ ಇರ್ತವೆ. ನಂತರ ವೃಶ್ಚಿಕೈ ದಂಶತೆ ಕ್ವಾಪಿ ಕ್ವಚಿತ್ ದಹ್ಯತಿ ವಹ್ನಿನ, ಕೆಲವೊಮ್ಮೆ ಚೇಳುಗಳು ಕಚ್ಚಿ ಬಿಡ್ತಾ ಇರುತ್ತೆ ಗುಂಪು ಗುಂಪಾಗಿ ಬಂದು ಅವನನ್ನ, ಹಾಗೆ ಅಗ್ನಿ ಬಂದು ಸುಡ್ತಾ ಇರುತ್ತೆ. ಇನ್ನ ಅಲ್ಲಿ ಮಧ್ಯದಲ್ಲಿ ಹೋಗುವಾಗ ಕ್ವಚಿನ್ ಮಹಾಘೋರ ಘೋರಂ ಅಸಿಪತ್ರಿ ವನಂ ಮಹತ್,
ಯೋಜನಾನಾಂ ಸಹಸ್ರೇ ದ್ವೇ ವಿಸ್ತರಾಯ ಮತ ಸ್ಮೃತಂ. ಅಲ್ಲಿ ಹೋಗುವಾಗ ಅಸಿಮತ್ರವನ ಅಂತ ಬರುತ್ತೆ, 2000 ಯೋಜನಗಳ ವಿಸ್ತಾರದಲ್ಲಿ ಅದಿದೆ. ಅಲ್ಲಿ ಇವನನ್ನ ಕರ್ಕೊಂಡು ಹೋಗ್ತಾರೆ. ಆ ಶಬ್ದವೇ ಹೇಳುವಂತೆ ಪತ್ರವೇ ಅಸಿ ಖಡ್ಗದಂತೆ ಇರುತ್ತೆ. ಅದರಲ್ಲಿ ಇವನನ್ನು ಸೆಳೆಕೊಂಡು ಹೋಗ್ತಾ ಇದ್ರೆ ಆ ಎಲ್ಲಾ ಎಲೆಗಳಿಗೆ ಇವನ ಶರೀರ ಕತ್ತರಿಸಿ ಕತ್ತರಿಸಿ ಹೋಗ್ತಾ ಇರುತ್ತೆ. ಅಲ್ಲ ಕತ್ತರಿಸಿ ಹೋದ್ರೆ ಮತ್ತ ಉಳಿಯಲ್ಲ ಅಂದ್ರೆ ಮತ್ತ ಚೆನ್ನಾಗಿ ಆಗ್ತಾ ಇರುತ್ತಂತೆ. ಅವನಿಗೆ ದುಃಖ ಕೊಡೋದೇ ತಾತ್ಪರ್ಯ, ಶರೀರ ಭೇದ ಆಗೋದ್ರ ತಾತ್ಪರ್ಯ ಇಲ್ಲ. ಅದನ್ನು ಪುನಃ ಪುನಃ ಸರಿಯಾಗುವಂತೆ ಮಾಡ್ತಾ ಇರ್ತಾರೆ. ಇನ್ನ ಕೆಲವೊಂದು ಸಲ ವಿಶೇಷವಾಗಿ ದಾವಾಗ್ನಿಯಲ್ಲಿ ಪೂರ್ಣವಾಗಿ ತಾನು ದಹನ ಆಗಿ ಬಿಡ್ತಾ ಇರ್ತಾನಂತೆ. ಛಿನ್ನ ಭಿನ್ನ ತತ್ಪತ್ರೈಹಿ ಛಿನ್ನ ಭಿನ್ನ ಪ್ರಜಾಯತೆ, ಆ ಪತ್ರಗಳಿಂದ ಕತ್ತರಿಸುವುದಕ್ಕೆ ಆಗ್ತಾ ಇರ್ತಾನೆ. ಕೆಲವೊಂದು ಕಡೆ ವಿಶೇಷವಾಗಿ ಅಂಧಕೂಪದಲ್ಲಿ ಬಿಡ್ತಾ ಇರ್ತಾನೆ, ಅಂದ್ರೆ ಕಳಾಗಿರುವಂತಹ ಪ್ರಾಂತಕ್ಕೆ ಅವರು ಸೆಳಕೊಂಡು ಹೋಗ್ತಾ ಇದ್ರೆ ಬಿದ್ದು ಎದ್ದಕ್ಕೆ ಬರ್ತಾ ಇರ್ತಾನೆ ಮೇಲೆ. ಕೆಲವೊಂದ್ಸಲ ಮೇಲಕ್ಕೂ ಹಾಕ್ತಾ ಇರ್ತಾರೆ ಪರ್ವತಕ್ಕೆ, ವಿಕಟಾತ್ ಪರ್ವತಾತ್ ಕುಸಿತ ಮೇಲಿಂದ ಸೆಳಕೊಂಡ್ ಬರ್ತಾರಂತೆ. ಅವನು ನಡೀಲಿಕ್ಕೆ ಬಿಡಲ್ಲ, ಸೆಳೆದು ಕೂಡಲೇ ಅವನು ಉರುಳಿ ಬೀಳ್ತಾ ಬರ್ತಾ ಇರ್ತಾನೆ. ಗಚ್ಚತೆ ಕ್ಷುರಧಾರಾಸು ಖಡ್ಗಗಳೆಲ್ಲ ಧಾರ ಇಟ್ಟಿರ್ತಾರಂತೆ, ಅಥವಾ ಮುಳ್ಳಿನ ಧಾರೆಗಳೆಲ್ಲ ಇಟ್ಟಿದ್ರೆ ಅಂದ್ರೆ ಮುಳ್ಳಿನ ಮೇಲೆ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಕ್ಷುರಧಾರಾಸು ಶಂಕು ನಾವು ಪರಿಕೊಚಿತ. ತದನಂತರ ವಿಶೇಷವಾಗಿ ಅಲ್ಲಿ ಉಗ್ರೇ ಜಲೆ ನಿಪತಿತ ಕ್ವಚಿತ್, ಭೀಕರವಾದಂತಹ ಕುದಿಯುವ ನೀರಿನಲ್ಲಿ ಹಾಕ್ತಾ ಇರುತ್ತಾರೆ. ಇನ್ನ ಜರೂಕಾಢ್ಯ ಪಂಕೆ ಕ್ವಚಿತ್ ಸಂತಪ್ತ ಕರ್ದಮೆ, ಕುದ್ದಂತ ಕೆಸರಿನಲ್ಲಿ ಹಾಕ್ತಾರೆ. ಅಥವಾ ವಿಶೇಷವಾಗಿ ಆ ಕೆಸರು ಹೆಂಗಿರುತ್ತೆ, ಜರೂಕಾಢ್ಯ ಅಲ್ಲಿ ನಾನಾ ರೀತಿಯಾದ ಈ ಜಿಗಣಿ ಮೊದಲಾದಂತಹ ಎಲ್ಲಾದ್ರೂ ಹಿಡ್ಕೊಂಡು ಅವನ ತಂದು ಬಿಡ್ತಾ ಇರುತ್ತವೆ. ಕೆಲವೊಂದು ಕಡೆ ವಿಶೇಷವಾಗಿ ಹೇಳ್ತಾ ಇದ್ದಾರೆ, ಅಂಗಾರ ವೃಷ್ಟಿಶ್ಚ ಶಿಲಾವೃಷ್ಟಿ ಸವಜ್ರಕ, ವಜ್ರಗಳು ತಲೆ ಮೇಲೆ ಬೀಳ್ತಾ ಇರುತ್ತಂತೆ. ಧಾರಣೆ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ, ವಜ್ರ ತಲೆ ಮೇಲೆ ಬಿದ್ದರೆ ಬಹಳ ನೋವಾಗುತ್ತೆ, ಬಹಳ ಕಠಿಣವಾದದ್ದು. ವಜ್ರಗಳಿಂದ ಆಭರಣ ಹಾಕಿದ್ರೆ ಪರವಾಗಿಲ್ಲ, ಹೊಡೆದ್ರೆ ಕಷ್ಟ ಆಗುತ್ತೆ, ಅವೆಲ್ಲ ತಲೆ ಮೇಲೆ ಬೀಳ್ತಾ ಇರುತ್ತಂತೆ. ರಕ್ತವೃಷ್ಟಿ ಶಸ್ತ್ರವೃಷ್ಟಿ ಕ್ವಚಿತ್ ಉಷ್ಣಾಂಬು ವರ್ಷಣ, ಕೆಲವೊಂದು ಕಡೆ ರಕ್ತವೃಷ್ಟಿ ಆಗ್ತಾ ಇರುತ್ತೆ, ಶಸ್ತ್ರವೃಷ್ಟಿ ಆಗ್ತಾ ಇರುತ್ತೆ. ಕೆಲವೊಂದು ಕಡೆ ವಿಶೇಷವಾಗಿ ಬಿಸಿ ನೀರು ಕುದಿಯೋ ನೀರನ್ನು ಹಾಕ್ತಾ ಇರ್ತಾರೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಇಂಥ ಭೀಕರವಾಗಿರತಕ್ಕಂಥ ಇದರಲ್ಲಿ ಮಾಡಿಕೊಂಡು ಬಂದ ಮೇಲೆ ಗಾಢಾಂಧಕಾರ ತತ್ರಾಸ್ತಿ ದುಃಖಾರೋಹ ಶಿಲಾ ಕ್ವಚಿತ್, ಕತ್ತಲಿರುತ್ತೆ ಶಿಲೆಗಳಿರುತ್ತೆ ಏರು ಅಂತಾರೆ, ಎಲ್ಲಿ ಹಿಡಿಬೇಕು ಎಲ್ಲಿ ಬೀಳಬೇಕೋ ಗೊತ್ತಿಲ್ಲ, ಅದನ್ನೇ ಏರುಕೊಂಡು ಬರಬೇಕಾಗುತ್ತೆ. ಪೂಯ ಶೋಣಿತ ಪೂರ್ಣಾಶ್ಚ ವಿಷ್ಠಾಪೂರ್ಣಾ ಹೃದಾ ಕ್ವಚಿತ್, ಕೀವು ರಕ್ತ ಆದ ಮೇಲೆ ವಿಶೇಷವಾಗಿರತಕ್ಕಂಥ ಮಲಗಳಿಂದ ತುಂಬಿದ ಈ ಸರೋವರಗಳೆಲ್ಲ ಇರುತ್ತೆ, ಅದರಲ್ಲಿ ಸರಕೊಂಡು ಬರ್ತಾ ಇರುತ್ತಾನಂತೆ. ಮಧ್ಯದಲ್ಲಿ ಬರುತ್ತೆ, ಮಾರ್ಗ ಮಧ್ಯೆ ವಹತ್ಯುಗ್ರ ಘೋರ ವೈತರಣಿ ನದಿ ಸಾದೃಷ್ಟ ದುಃಖದ ಕಿಂಬ ಯಸ್ಯಾಹ ವಾರ್ತಾ ಭಯಾವಹ. ಆ ವೈತರಣಿ ಕುರಿತು ಕೇಳಿದರೆ ಸಾಕು ಭಯ ಆಗುತ್ತೆ, ನೋಡಿದರೆ ಭಯ ಆಗಲ್ಲವೇನು, ಎಂಥ ಅದ್ದು ಅಂತ ಹೇಳ್ತಾ ಇದ್ದಾರೆ. ಶತಯೋಜನ ವಿಸ್ತೀರ್ಣ 100 ವಿಸ್ತೀರ್ಣವಂತೆ ಆ ವೈತರಣಿ ನದಿ. ಪೂಯ ಶೋಣಿತ ವಾಹಿನಿ, ಇದು ಯಾವುದು, ಕೀವು ರಕ್ತ ಇವುಗಳ ವಾಹ ಅಂದರೆ ದೊಡ್ಡ ಪ್ರವಾಹ ಬರ್ತಾ ಇರುತ್ತೆ. ಅದನ್ನು ಹೇಳ್ತಾರೆ ಕೊಳೆತ ಕೀವು ರಕ್ತಗಳ ಪ್ರವಾಹ. ಅಸ್ಥಿಬೃಂದ ತಟಾದುರ್ಗ ಮಾಂಸ ಶೋಣಿತ ಕರ್ದಮ, ಅದರಲ್ಲಿ ಕೆಸರಿನ ಸ್ಥಾನದಲ್ಲಿ ವಿಶೇಷವಾಗಿ ಮಾಂಸವೇ ಇದೆ. ಅಲ್ಲೆಲ್ಲ ಕೂಡ ತಟಾಕದಲ್ಲಿ ಅಂದ್ರೆ ದಂಡೆಯಲ್ಲಿ ಅಸ್ಥಿಗಳೇ ಎಲ್ಲ ಕೂತಿರುವೆ ಅಂತ. ಆಗತಂ ಪಾಪಿನಂ ದೃಷ್ಟ್ವ ಜ್ವಾಲಾ ಧೂಮ ಸಮಾಕುಲ ಕ್ವತತೆ ಸಾ ನದೀ ತಾಕ್ಷ್ಯ ಕಟಾಹಾಂತರ್ಘತಮ್ಯತ. ಒಳ್ಳೆ ಗಡಿಗೆಯಲ್ಲಿ ತುಪ್ಪ ಹಾಕಿದರೆ ಹೇಗೆ ಕುದಿಯುತ್ತೋ ಹಾಗೆ ಅಷ್ಟುವರೆಗೆ ಸುಮ್ಮನೆ ಇರೋದು, ಇವನು ಬಂದು ಕುಳಿ ಕುದಿತಾ ದರ್ಶನ ಕೊಡುತ್ತಂತೆ. ಅದಕ್ಕೆ ಹೇಳ್ತಾ ಇದ್ದಾರೆ ಅದು ಮಾಮೂಲು ಜಡವಾದ ನದಿ ಮೇಲ್ನೋಟಕ್ಕೆ. ಒಳಗೆ ಗಂಗಾದೇವಿ ಇದ್ದಾಳೆ, ಆಕೆ ಭಗವಂತನ ಆಜ್ಞೆಯಿಂದ ಅವರಿಗೆ ಶಿಕ್ಷಾ ಕೊಡಲಿಕ್ಕೆ ಆ ರೀತಿ ದರ್ಶನ ಕೊಡ್ತಾ ಇದ್ದಾಳೆ. ಇನ್ನ ನಾನಾ ರೀತಿಯಾದ ಪಕ್ಷಿಗಳು ವಜ್ರತುಂಡೈಹಿ ಒಳ್ಳೆ ವಜ್ರದಂತಹ ಮೂಗಿಂದ ಚುಚ್ಚುತ್ತಾ ಇರುತ್ತೆ. ಇನ್ನ ವಾಯಸೈಹಿ ಗೃಧ್ರೈಹಿ ಪರಿವಾರಿತ, ಹಾಗೆಗಳು ಕಾಗೆಗಳು ಹದ್ದುಗಳು ಎಲ್ಲ ಕಿತ್ತು ತಿಂತಾ ಇರುತ್ತವೆ. ಇಂಥ ಪತಿತಾ ತತ್ ಪ್ರವಾಹೇಚ ಕ್ರಂದಂತಿ ಬಹುಪಾಪಿನಃ, ಅಂಥ ಭೀಕರವಾದ ಪ್ರವಾಹದಲ್ಲಿ ಬಿದ್ದು ಅಳತಾ ಇರ್ತಾರೆಲ್ಲರೂ ಕೂಡ.
ಆ ಭ್ರಾತ ಪುತ್ರ ತಾತೇತಿ ಪ್ರಲಭಂತಿ ವಿಮುಹುರ್ ಮುಹುಹು, ಅಪ್ಪ ಅಮ್ಮ ಅಣ್ಣ ಅಂತೇಳಿ ತಿಳಿಸ್ತಾ ಇರ್ತಾರೆ. ಅವರ ಮಾತನ್ನ ಕೇಳುವ ನಾಥರೇ ಇರೋದಿಲ್ಲ ಅಂತ ಹೇಳ್ತಾರೆ. ತನ್ಮಧ್ಯೆ ಪತಿತಾನಾಂಚ ತ್ರಾತ ಕೋಪಿ ನ ವಿದ್ಯತೆ, ಅವರನ್ನ ರಕ್ಷಣೆ ಮಾಡುವವರು ಒಬ್ಬರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ, ಏವಂ ಬಹುದ ಕ್ಲೇಶ ಯವ ಮಾರ್ಗೇ ದುಃಖದೆ, ಈ ರೀತಿಯಾಗಿ ನಾನಾ ರೀತಿಯಾದ ದುಃಖದಿಂದ ಕೂಡಿರ್ತಕ್ಕಂತಹ ಇದರಲ್ಲಿ ತಾವು ಹೊರಟು ಹೋಗ್ತಾ ಇರ್ತಾರೆ. ಪಾಶೇನ ಎಂದೆ ತಾಹ ಕೇಚಿತ್ ಕೃಷ್ಯಮಾಣ ತಥಾಂಕುಶೈಹಿ, ಕೆಲವರನ್ನ ಹಗ್ಗದಿಂದ ಕಟ್ಟಿ ತಗೊಂಡು ಹೋಗ್ತಾ ಇರ್ತಾರೆ, ಕೆಲವರನ್ನ ಶೂಲದಿಂದ ಚುಚ್ಚಿ ಹಾಗೆಯೇ ಸೆಳಕೊಂಡು ಹೋಗ್ತಾ ಇರ್ತಾರೆ. ಶಸ್ತ್ರಾಗ್ರೈಹಿ ಪೃಷ್ಠತಃ ಪ್ರೋತೈಹಿ ನಿಯಮಾನಶ್ಚ ಪಾಪಿನ, ಬೆನ್ನಿನಲ್ಲಿ ಅಸ್ತ್ರಗಳನ್ನ ಚುಚ್ಚಿ ಅದರಿಂದೇ ಸೆಳಕೊಂಡು ಹೋಗ್ತಾ ಇರ್ತಾರಂತವರನ್ನ. ಇನ್ನ ನಾಸಾಗ್ರ ಪಾಶ ಕೃಷ್ಣಾಶ್ಚ, ಮೂಗಿನ ತುದಿಗೆ ತೂತ ಹಾಕಿ ಅಲ್ಲಿ ಹಗ್ಗವನ್ನ ಹಾಕಿ ಹೇಗೆ ಪಶುಗಳಿಗೆ ಹಾಕ್ತಾರೋ ಆ ತರ ಕರ್ಕೊಂಡು ಹೋಗ್ತಾ ಇರ್ತಾರೆ. ತುಂಬಾ ನೋವಿರುತ್ತಂತೆ, ಮಾಮೂಲಾಗಿ ಅದನ್ನ ಬಡದರೂ ಬರಲ್ಲ ಪಶು, ಅದಕ್ಕೆ ಕುತ್ತಿಗೆ ಹಗ್ಗ ಹಾಕಿದರೂ ಬರಲ್ಲ ಅನ್ನುತ್ತೆ. ಮೂಗ್ಗೆ ಹಗ್ಗ ಹಾಕಿದರೆ ಬಂದೇ ಬರುತ್ತೆ. ಇದು ಬ್ರಹ್ಮದೇವರು ಹೇಳುತ್ತಾರೆ ರುದ್ರದೇವರಿಗೆ, ನಸಿ ಪ್ರೋತಾಹ ಇವ ಅಂತ. ಮೂಗ್ಗೆ ಧಾರ ಹಾಕಿದ ಜಂತುಗಳಂತೆ ನಾವೆಲ್ಲ ದೇವರು ಆಡಿಸಿದಂತೆ ಆಡತಾ ಇದ್ದೇವೆ. ಸಪರೇಟ್ ಆಗಿ ನಾವಾಗಿ ನಾವು ಇರಲಿಕ್ಕೆ ಸಾಧ್ಯವೇ ಇಲ್ಲ, ಸ್ವಾಮಿ ಹೇಗೆ ಮಾಡಿಸಿದರೆ ಹಾಗಿದ್ದೇವೆ ಅಂತ ಈ ಶಬ್ದವನ್ನಲ್ಲಿ ಬಳಸ್ತಾರೆ. ತದನಂತರ ಗ್ರೀವ ಬಾಹುಶು ಪಾದೇಶು ಬದ್ಧ ಪೃಷ್ಠೇ ಚ ಶೃಂಖಲೈಹಿ ಅಯೋ ಭಾರ ಚಯಂ ಕೇಚಿತ್ ವಹಂತಹ ಪತಿ ಅಂತಿತೆ, ಅವರ ಮೇಲೆ ನಾನಾ ರೀತಿಯಾದ ಕಬ್ಬಿಣದ ಗುಂಡುಗಳನ್ನ ಏರಿಸಿ ಅದನ್ನ ಅವರನ್ನ ಸೆಳೆಕೊಂಡು ಕರ್ಕೊಂಡು ಹೋಗ್ತಾ ಇರುತ್ತಾರಂತೆ. ಇಷ್ಟು ಈ ರೀತಿಯಲ್ಲಿ ಅತೀವ ದುಃಖ ಸಂಪನ್ನಾಹ ಪ್ರಯಾಂತಿ ಯಮ ಮಂದಿರಂ, ಇಲ್ಲಿ ದುಃಖದಿಂದ ದುಃಖ ಸಂಪನ್ನಾಹ ಅಂದರು. ಯಾಕೆ ಅಂದ್ರೆ ಬದುಕಿದಷ್ಟು ಕಾಲ ಬೇರೆ ದೇವರನ್ನ ಬಿಟ್ಟು ಬೇರೆದೆಲ್ಲ ಸಂಪತ್ತು ಅಂತ ಹಿಂದೆ ಓಡಿದ್ದಕ್ಕೆ ದುಃಖವೇ ಸಂಪತ್ತಾಗಿ ಅವರಿಗೆ ಹಿಂದೆ ಬರ್ತಾ ಇದೆ, ಅವರೆಲ್ಲರೂ ಹೋಗ್ತಾ ಇದ್ದಾರೆ. ಅವಾಗೆ ತಾನು ತನ್ನವರನ್ನ ಮಕ್ಕಳನ್ನ ಹೆಂಡತಿಯವರನ್ನ ನೆನೆಸಿಕೊಳ್ತಾ ಮುಂದೆ ಹೋಗ್ತಾ ಇದ್ದಾರೆ. ಅವಾಗ ಹೇಳ್ತಾ ಇದ್ದಾರೆ, ಮಹತಾ ಪುಣ್ಯಯೋಗೇನ ಮಾನುಷಂ ಜನ್ಮ ಲಭ್ಯತೆ ತತ್ ಪ್ರಾಪ್ಯನ ಕೃತೋ ಧರ್ಮ ಕೀದೃಶಂ ಹಿಮಯ ಕೃತಂ. ಒಳ್ಳೆ ಜನ್ಮ ಬಂದಿತ್ತು ನನಗೆ, ಮನುಷ್ಯ ಜನ್ಮ. ಅಂತಹ ಜನ್ಮ ಬಂದಾಗ ಬಹಳ ಪುಣ್ಯದಿಂದ ಮನುಷ್ಯ ಜನ್ಮ ಬರುತ್ತಂತೆ. ಅನೇಕ ಕೋಟಿ ಕೋಟಿ ಜನ್ಮಗಳು, ಪಶು ಪಕ್ಷಾದಿಗಳ ಜನ್ಮಗಳು ಬಂದರೆ ಅಲ್ಲಿ ಪುಣ್ಯ ಅಂದರೆ ಗೊತ್ತಿಲ್ಲ, ಪುಣ್ಯ ಮಾಡಬೇಕು ಅಂದ್ರೆ ಗೊತ್ತಿಲ್ಲ. ಯಾವುದೋ ತಾವು ತಿನ್ನೋದನ್ನ ಇನ್ನೊಂದು ಪ್ರಾಣಿ ತಿಂದರೆ ಅದಕ್ಕೆ ಪುಣ್ಯ ಅಂತ ಕೌಂಟ್ ಹಾಕಿ ದೇವರು ಆ ತರ ಚೂರು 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 ಪುಣ್ಯಗಳನ್ನು ಕೊಟ್ಟರೆ ಅದು ಎಷ್ಟೋ ಜನ್ಮಗಳು ಸಂಗ್ರಹ ಆದರೆ ಒಂದು ಮನುಷ್ಯ ಜನ್ಮ ಕೊಡ್ತಾರಂತೆ. ತತ್ರಾಪಿ ಅಂಥ ಜನ್ಮಗಳು ಎಷ್ಟೋ ಆದರೆ ಆ ಪುಣ್ಯ ಸಂಗ್ರಹ ಆದರೆ ಎಲ್ಲಿ ಇಲ್ಲೇ ಭರತಖಂಡದಲ್ಲೇ ಕೊಡ್ತಾರಂತ ಗ್ಯಾರಂಟಿ ಇಲ್ಲ, ಎಲ್ಲೋ ಆಫ್ರಿಕಾದಲ್ಲೋ ಎಲ್ಲೋ ಕೊಟ್ಬಿಡ್ತಾರೆ ಭಗವಂತ. ಮತ್ತ ಅಂಥ ಪುಣ್ಯ ಪೂರ್ಣ ಸಂಗ್ರಹ ಆದರೆ ಭರತಖಂಡದಲ್ಲಿ ಕೊಡ್ತಾನಂತೆ. ಭರತಖಂಡದಲ್ಲಿ ಕೊಟ್ಟರೂ ಕೂಡ ಅವರಿಗೆ ಉಳಿಸ್ಕೊಂಬೋ ಯೋಗ್ಯತೆ ಇಲ್ಲದವರಿಗೆ ಎಲ್ಲ ರೋಡ್ನ ತಿರುತ್ತಾ ಇರ್ತಾರಲ್ಲ, ಅವರೆಲ್ಲ ಭರತಖಂಡದಲ್ಲಿ ಹುಟ್ಟಿದವರೇ, ಏನು ಉಪಯೋಗ? ಅಂಥವರಿಗೆ ಒಳ್ಳೆ ಪುಣ್ಯ ಪರಿಪಾಕ ಇದ್ದರೆ ಅವಾಗ ಬ್ರಾಹ್ಮಣ ಜನ್ಮ ಕೊಡ್ತಾನೆ. ತತ್ರಾಪಿ ವೈಷ್ಣವತ್ವಂ, ಅದೂ ಹೇಳ್ತಾನೆ ಕೃಷ್ಣ, ತತ್ರಾಪಿ ಮತ್ಪರತ್ವ, ಭಗವಂತನ ಪರವಾಗಿ ಬದುಕನ್ನು ಸಾಗಿಸುವ ಬುದ್ಧಿ ಬಹಳ ಅಪರೂಪವಾದ್ದು. ಅಂಥದ್ದು ಬಂದಾಗ ಏನು ಮಾಡಿದೆ ನಾನು? ಮಯಾ ನ ದತ್ತಂ ನ ಹುತಂ ಹುತಾಶನೇ ತಪೋನ ತಪ್ತಂ ತದಶಾಹ ನ ಪೂಜಿತಾ ನ ತೀರ್ಥ ಸೇವಾ ವಿಹಿತಾ ವಿಧಾನತಃ ದೇಹಿನ್ ಕ್ವಚಿನ್ ನಿಸ್ತರ ಯತ್ವ ಅಕೃತಂ. ಹೇಳ್ತಾ ಇದ್ದ, ನಾನು ಚೂರು ದಾನ ಮಾಡಲಿಲ್ಲ, ಅಗ್ನಿಯಲ್ಲಿ ಹೋಮ ಮಾಡಲಿಲ್ಲ, ತಪಸ್ಸು ಮಾಡಲಿಲ್ಲ, ದೇವತೆಗಳ ಪೂಜೆ ಮಾಡಲಿಲ್ಲ, ತೀರ್ಥ ಸೇವೆಯನ್ನ ಮಾಡಿಲ್ಲ ವಿಧಾನದಿಂದ, ಮತ್ತೆ ಈ ರೀತಿಯಾಗಿರ್ತಕ್ಕಂಥ ಪಾಪಕರ್ಮ ಮಾಡಿದನಲ್ಲ. ನ ಪೂಜಿತಾ ವಿಪ್ರಗಣಾ ಸುರಾಪಗಾಮಿತಾಶ್ರಿತ ಸತ್ಪುರುಷಾಹ ನ ಸೇವಿತಾ ಪರೋಪಕಾರಾಹ ನ ಕೃತಃ ಕದಾಚನ ದೇಹಿನ್ ಕ್ವಚಿನ್ ನಿಸ್ತರ ಯತ್ವಯ ಕೃತ. ಹೇಳ್ತಾ ಇದ್ದಾರೆ, ಒಮ್ಮೆ ಕೂಡ ಬ್ರಾಹ್ಮಣರ ಕರೆದು ಪೂಜಾ ಮಾಡಲಿಲ್ಲ, ನಂತರ ಗಂಗಾ ನದಿಯ ಸೇವಾ ಮಾಡಲಿಲ್ಲ, ಬದುಕಿನಲ್ಲಿ ಒಮ್ಮೆ ಆದರೂ ಗಂಗಾ ದರ್ಶನ ಮಾಡಬೇಕಂತೆ, ನಂತರ ಸತ್ಪುರುಷರ ಸೇವಾ ಮಾಡಲಿಲ್ಲ, ಪರೋಪಕಾರ ಮಾಡಲಿಲ್ಲ, ಅದರಿಂದ ಎಂಥ ಮೂರ್ಖತನ ಆಯಿತು ನನ್ನದು ಅಂತ ಚಿಂತನೆ ಮಾಡ್ತಾ ಇದ್ದಾನೆ. ಇನ್ನ ತುಂಬಾ ಹೇಳ್ತಾ ಬರ್ತಾರೆ. ಅಂದ್ರೆ ಈ ಮಾತಿನಿಂದ ಇನ್ನಾದರೂ ಮಾಡದೇ ಇದ್ದವರು ಮಾಡುವಂಥವರಾಗಲಿ ಅಂತ ಹೇಳುವ ಸ್ಥಿತಿಯನ್ನು ತರ್ತಾ ಇದ್ದಾರೆ. ಇನ್ನ ಮಾಡುವವರಿಗೂ ಕೂಡ ಏನಾದರೂ ಮರೆತು ಹೋಗಿದ್ರೆ ಮಧ್ಯದಲ್ಲಿ ನೆನಪು ಮಾಡಿಕೊಡ್ತಾ ಇದ್ದಾರೆ, ಇಷ್ಟು ಮಾಡ್ತಾ ಇದ್ದೀರಾ ಇದು ಕೂಡ ಮಾಡಿ ಅಂತ ಸೇರಿಸಿ ಹೇಳ್ತಾ ಇದ್ದಾರೆ. ಜಲಾಶಯಗಳ ಮಾಡಬೇಕಂತೆ, ಎಲ್ಲಿ
ನಿರ್ಜಲೇ ಮನುಷ್ಯ ಹೇತೋ ಪಶುಪಕ್ಷಿ ಹೇತವೆ. ಪಶುಪಕ್ಷಿಗಳಿಗಾಗಿ ಮನುಷ್ಯರಿಗಾಗಿ ಜಲಾಶಯವನ್ನು ಮಾಡಬೇಕು. ಗೋವಿಪ್ರ ವೃತ್ತರ್ಥಂ ಅಕಾರಿ ನ ಅಣ್ಣವಪಿ, ಬ್ರಾಹ್ಮಣರಿಗೆ ಆಕಳಿಗೆ ಆ ಹೊಟ್ಟೆಗಾಗಿ ಚೂರು ನಾನು ಏನು ಮಾಡಲಿಲ್ಲ. ಇನ್ನ ನ ನಿತ್ಯದಾನಂ ನ ಗವಾಹ್ನಿಕಂ ಕೃತಂ, ಗವಾಹ್ನಿಕ ಅಂತ ಹೇಳ್ತಾ ಇದ್ದಾರೆ. ಗವಾಹ್ನಿಕ ಅಂತ ಹೇಳಿದ್ರೆ ನಮ್ಮ ಆನ್ಹಿಕದಲ್ಲಿ ಗೋ ಸೇವಾ ಅಂಬುದು ಒಂದು ಭಾಗ. ಅದನ್ನ ನಾವು ನಮ್ಮನೆಯಲ್ಲಿ ಹಿತ್ತಾಳಿ ಗೋವೇ ಇರುತ್ತೆ, ಅದು ಸೇವಾ ಮಾಡ್ಲಿಕ್ಕೆಲ್ಲ ಆಗುತ್ತೆ, ನಾವಿರ್ಲಿಕ್ಕೆ ಜಾಗ ಇರಲ್ಲ, ಇನ್ನು ಗೋವು ಕಟ್ಕೊಂಡಿರಲ್ಲ. ಆದರೆ ಗೋವಿದ್ದ ಕಡೆ ಹೋಗಿ ಚೂರಾದರೂ ಸೇವಾ ಮಾಡಿ ಬರಬೇಕಂತೆ. ಎಲ್ಲಿ ಆದರೆ ಇರ್ತು ಅಲ್ಲಿ ವಿಶೇಷವಾಗಿ ನಿತ್ಯದಾನಂ ಅಂತ ಹೇಳ್ತಾ ಇದ್ದಾರೆ. ಆಕಳಿಗೆ ಬೇಕಾಗಿರತಕ್ಕಂತಹ ವ್ಯವಸ್ಥೆ, ದುಡ್ಡು ಅಥವಾ ಅದಕ್ಕೆ ಹುಲ್ಲು ಏನೋ ವ್ಯವಸ್ಥೆ ಮಾಡಬೇಕಂತೆ. ನಾವು ವೇದ ಶಾಸ್ತ್ರಾರ್ಥ ವಚ ಪ್ರಮಾಣಿತಂ, ವೇದಶಾಸ್ತ್ರಗಳ ಆ ಅರ್ಥವನ್ನು ವಿಶೇಷವಾಗಿ ನ ಪ್ರಮಾಣಿತಂ ಅಂದ್ರು, ಅಂದ್ರೆ ಅದು ಪ್ರಮಾಣದಿಂದ ಕೂಡಿದೆ, ಚೆನ್ನಾಗಿದೆ ಅಂತ ನಿಶ್ಚಯ ಜ್ಞಾನ ಪಡೆದಿಲ್ಲ. ಅದಕ್ಕೆ ಹೇಳ್ತಾರೆ ಈ ಸುಮ್ಮನೆ ಶಾಸ್ತ್ರ ಓದ್ತಾರೆ ಘಟ ಪಟ ಅಂತ ಒದ್ದಾಡ್ತಾ ಇರ್ತಾರೆ, ಏನು ಉಪಯೋಗ ಅಂತ ಕೆಲವರು ಗೊತ್ತಿಲ್ಲದವರು ಹೇಳುವಂತಹ ಮಾತು. ಹೇಗೆ ನಾಣ್ಯಕ್ಕೆ ಎರಡು ಮುಖ ಇದ್ರೇನೆ ಅದು ನಾಣ್ಯ ಆಗುತ್ತೆ, ಒಂದೇ ಕಡೆ ಇದ್ರೆ ಅದನ್ನು ನಾಣ್ಯ ಅಂತ ಅದನ್ನು ಯಾರು ತಗೊಳ್ಳೋದಿಲ್ಲ. ಭಗವಂತನ ಉಪಾಸನಾದಿಗಳು ನಾಣ್ಯದ ಒಂದು ಮುಖ, ಆದರೆ ಅದು ಎರಡನೇ ಮುಖ ಅಂತ ಹೇಳುತ್ತಾರೆ. ಮೊದಲನೇ ಮುಖ ಯಾವುದು ಅಂದರೆ ಅವಿದ್ಯೆಯ ಮೃತ್ಯುಂ ತೀರ್ಥ್ವಾ ಮೃತ್ಯ ವಿದ್ಯೆಯ ಅಮೃತಮಶ್ನುತೆ ಅಂತ. ತಪ್ಪಾದ ಮತಗಳನ್ನು ನಿರಾಕರಿಸಿ ಸರಿಯಾದ ಮತವನ್ನು ನಿಶ್ಚಯಿಸಿ ನಂತರ ಉಪಾಸನೆಗೆ ಹೊರಡು ಅಂತ ಹೇಳ್ತಾರೆ. ಅಂದರೆ ಇದಾದ ಮೇಲೆ ಅದು ಅಂತ ಹೇಳಿಲ್ಲ, ಎರಡೂ ಒಟ್ಟೊಟ್ಟಿಗೇನೆ ನಡೀತಾ ಇರುತ್ತೆ, ಒಟ್ಟೊಟ್ಟಿಗೆ ನಡೀತಾ ಇರುತ್ತೆ. ಒಟ್ಟಾರೆ ತಪ್ಪು ಮತಗಳನ್ನು ನಿರಾಕರಣೆ ಮಾಡದೆ ನಾವು ಇದು ಸರಿಯಾದ ಮತ ಅಂತ ನಮ್ಮ ಅನಿಸಿಕೆ ಮೇಲೆ ಹೋದರೆ ಯಾವಾಗಾದರೂ ಬುಡ ಕದಲು ಬಿಡಬಹುದು, ಪಲ್ಟಿ ಹೊಡಿಬಹುದು. ಅದಕ್ಕೆ ಆಚಾರ ಸಚ್ಛಾಸ್ತ್ರ ಹೊರಟದ್ದಕ್ಕೆ ದುಃಶಾಸ್ತ್ರ ದೂಷಣ ಮಾಡಿ ಸಚ್ಛಾಸ್ತ್ರ ಪ್ರತಿಷ್ಠಾಪರ ಅದನ್ನ ಮಾಡುತ್ತಾ ಬಂದಿದ್ದಾರೆ. ಯಾಕಂದ್ರೆ ನಮ್ಮವರೇ ಕೇಳುತ್ತಾರೆ, ಈ ಇತ್ತೀಚಿನ ಹುಡುಗರೆಲ್ಲ ಕೇಳ್ತಾ ಬರ್ತಾ ಇದ್ದಾರೆ. ಈ ಮಾಧ್ವರಿಗೇನೆ ಇಂಥ ಲಂಪಟ, ಸುಮ್ಮನೆ ಇನ್ನೊಬ್ಬರನ್ನ ಟೀಕಾ ಮಾಡ್ತಾ ಇರ್ತಾರೆ. ಅವರು ನೋಡಿ ಅವ್ರ ಪಾಡಿಗೆ ಅವರು ಇರ್ತಾರೆ. ಸರಿಯಾಗಿ ನೋಡಿದ್ರೆ ಅವ್ರ ಗ್ರಂಥಗಳಲ್ಲಿ ನೋಡಿದ್ರೆ ಅವರೆಲ್ಲರೂ ಬೈತಾನೆ ಇರ್ತಾರೆ. ಅವರು ಯಾವ ಮತಗಳ ಗ್ರಂಥವೂ ಕೂಡ ತಮ್ಮದೊಂದೇ ಹೇಳಿಕೊಂಡು ಹೋದ ಮತಗ್ರಂಥ ಯಾವುದೂ ಇಲ್ಲ, ಮಿಕ್ಕವರನ್ನು ಟೀಕಾ ಮಾಡಿಯೇ ಬಂದವರು ಅವರೆಲ್ಲ ಕೂಡ. ಅದು ಗೊತ್ತಿಲ್ಲದೆ ನಮ್ಮವರು ಈ ಗಾಂಧಿ ಮಾರ್ಗ ಹಿಡ್ಕೊಂಡ್ಬಿಟ್ಟು ಎಲ್ಲಾ ಮಾರ್ಗಗಳು ಒಂದೇ ಕಡೆ ಹೋಗಿ ಸೇರುತ್ತೆ, ಯಾವುದಾದ್ರೆ ಏನು ಅಂತ ನಮ್ಮವರೆಲ್ಲ ಕೂಡ ಮಾಡರೇಟ್ ಆಗಿಬಿಡ್ತಾ ಇದ್ದಾರೆ. ಅವರ ಬುದ್ಧಿ ಸರಿಯಾಗಿ ಮಾಡಬೇಕು, ಇಲ್ಲದಿದ್ರೆ ಹೇಗೆ ತಾಯಿ ತನ್ನ ಮಗನನ್ನ ಯಾರು, ತಾನು ಒಳ್ಳೆ ಮಾತು ಹೇಳುತ್ತಾ ಇರ್ತಾಳೆ, ಕೆಟ್ಟ ಮಾತು ಅವನು ಹೇಳಿದ್ರೆ ಅವನು ಹೊಡಿಲಿಕ್ಕೆ ಬರ್ತಾಳೆ. ಹೇಳಿದವನನ್ನ ಯಾರೋ ಬಂದ್ರು, ನಿಮ್ದು ನೀವು ಹೇಳ್ಕೊಳ್ಳಿ, ಅವ್ರದ್ದು ಅವ್ರು ಹೇಳ್ಕೊಳ್ಳಿ, ನೀವ್ಯಾಕೆ ಸುಮ್ಮನೆ ದುಃಖ ಪಡ್ತೀರಾ ಅಂತ ತಾಯಿಗೆ ಹೇಳಿದ್ರೆ ಆ ಹೇಳಿದವನು ಹೊಡಿತಾಳೆ. ಆ ಕೆಟ್ಟವರು ಯಾರೋ ಅಲ್ಲ ನನ್ನ ಮಗ, ಮತ್ತೆ ಕೆಟ್ಟ ಮಾತು ಹೇಳೋನನ್ನ ಹೇಳಿ ಅಂತ ಹೇಳ್ತೀಯಲ್ಲ, ಅದೇ ಮಧ್ವಾಚಾರ ಮಾಡಿದ್ದು. ಸಜ್ಜನರನ್ನ ಕೆಡಿಸುವವರ ಮೇಲೆ ತರಾಟೆಗೆ ತಗೊಂಡ್ರು, ದುರ್ಜನರನ್ನ ಓಡಿಸಿದ್ರು, ಸಜ್ಜನರನ್ನು ರಕ್ಷಣೆ ಮಾಡಿದ್ರು, ಅದನ್ನೇ ತಿಳಿಸಿಕೊಡ್ತಾ ಬರ್ತಾ ಇದ್ದಾರೆ. ಇನ್ನ ಹೆಂಗಸರ ಬಗ್ಗೆ ಅದು ವಿಶೇಷವಾಗಿ ಹೇಳ್ತಾರೆ. ಭರ್ತರ್ಮಯ ನೈವ ಕೃತಂ ಹಿತಂ ವಚಃ, ಗಂಡ ಹೇಳಿದ ಮಾತನ್ನು ಯಾವಾಗೂ ಕೇಳೇ ಇಲ್ಲ ಅಂತ ಅಂಥವ್ರು ಯಾರಾದರೂ ಇದ್ರೆ ಅವರು ದುಃಖ ಪಡ್ತಾ ಬರ್ತಾರಂತೆ. ಪಾತಿವ್ರತ್ಯಂ ನೈವ ಕದಾಪಿ ಪಾಲಿತಂ, ಪಾತಿವ್ರತ್ಯ ಎಂದೂ ಪಾಲಿಸಿಲ್ಲ. ಇನ್ನ ಗುರುಚಿತಂ ನ ಗೌರವಂ ಕ್ವಾಪಿ ಕೃತಂ, ಗುರುಗಳು ಹೇಳಿರ್ತಕ್ಕಂಥದ್ದನ್ನ ಗೌರವದಿಂದ ಇನ್ನೂ ಮಾಡಲಿಲ್ಲ. ಇನ್ನ ನ ಧರ್ಮಬುದ್ಧಿಯ ಪತಿರೇವ ಸೇವಿತ, ಪತಿಯನ್ನೇ ಧರ್ಮಬುದ್ಧಿಯಿಂದ ಸೇವಾ ಮಾಡಲಿಲ್ಲ ಅಂತ ಈ ರೀತಿಯಾಗಿ ತುಂಬಾ ವಿಶೇಷವಾಗಿ ದುಃಖವನ್ನ ಪಡ್ತಾ ಇರ್ತಾರೆ. ಇನ್ನ ದಶಸಪ್ತ ದಿನಾನೇಕ ವಾಯುವೇಗೇನ ಗಚ್ಚತಿ, ದಶಸಪ್ತ ದಿನಾನಿ ಹತ್ತು ಏಳು ಅಂದ್ರೆ ಹದಿನೇಳು ದಿನಗಳು ವಾಯು ವೇಗದಿಂದ ಹೊರಡತಾನಂತೆ. ಅಷ್ಟಾದಶೇ ದಿನೇ ತಾಕ್ಷ್ಯ ಪ್ರೇತ ಸೌಮ್ಯಪುರಂ ರಜೆಯಿತು, ಸೌಮ್ಯಪುರಕ್ಕೆ ಬರತಾ ಇದ್ದಾನೆ ಆ ಪ್ರೇತ. ಅಲ್ಲಿ ಹೇಳ್ತಾ ಇದ್ದಾರೆ ತಸ್ಮಿನ್ ಪುರವರೇ ರಮ್ಯೇ, ಪುರವೇನೋ ರಮ್ಯ, ಅಲ್ಲೇನು 84 ಲಕ್ಷ ನರಕಗಳು ಅಂತ ಏನಿವೆ ಅವೆಲ್ಲ ಕೂಡ ಒಳ್ಳೆ ಫಸ್ಟ್ ಕ್ಲಾಸ್ ಕಂಪಾರ್ಟ್ಮೆಂಟ್ಸ್ ತರ ಚೆನ್ನಾಗಿವೆ, ನೋಡ್ಲಿಕ್ಕೆ ಚೆನ್ನಾಗಿವೆ, ಕೊಡೋ ಶಿಕ್ಷಾ ಮಾತ್ರ ಕಠಿಣವಾಗಿದೆ. ಅಲ್ಲಿ ಪುರ ರಮ್ಯವಾಗಿದೆ. ಪ್ರೇತಾನಾಂಶ ಗಣೋ ಮಹಾನ್, ಪ್ರೇತಗಳ ಗಣವೇ ತುಂಬಿದೆ. ಅಷ್ಟೇ ಅಲ್ಲ ಪುಷ್ಪಭದ್ರಾ ನದಿ ತತ್ರ ನ್ಯಗ್ರೋಧ ಪ್ರಿಯದರ್ಶನ, ಅಲ್ಲಿ ಪುಷ್ಪಭದ್ರಾ ನದಿ ದಡಿಯಲ್ಲಿ ವಿಶೇಷವಾಗಿರತಕ್ಕಂಥ ಆರದ ಮರ,
ಪುರೇ ತತ್ರ ಸ ವಿಶ್ರಾಮಂ ಪ್ರಾಪ್ಯತೆ ಯಮಕಿಂಕರೈಹಿ, ಅಲ್ಲಿ ಚೂರು ವಿಶ್ರಾಮವನ್ನ ಕೊಡತಾನಂತೆ. 18ನೇ ದಿವಸ ಅಷ್ಟರ ಪರ್ಯಂತ ಹಗಲು ರಾತ್ರಿ ನಡೆಸಿ 18ನೇ ದಿನ ಆ ಸೌಮ್ಯಪುರಕ್ಕೆ ಬಂದಾಗ ಸ್ವಲ್ಪ ವಿಶ್ರಾಂತಿ ಕೊಡತಾರಂತೆ. ಅವಾಗ ದಾರಾಪುತ್ರಾಧಿಕಂ ಸೌಖ್ಯಂ ಸ್ಮರತೆ ತತ ದುಃಖಿತ, ಹೆಂಡತಿ ಮಕ್ಕಳು ಅವರ ಸುಖ ಎಲ್ಲ ತಾನು ಸ್ಮರಣೆ ಮಾಡತಾನಂತೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ ಕಿಂಕರರು, ಕೇಳತಾರಂತೆ, ಕ್ವಧನಂ ಕ್ವಸುತ ಜಾಯಾಕ್ವ ಸುಹೃತ್ಪಜ ಬಾಂಧವಾಹ ಸ್ವಕರ್ಮೋಪಾರ್ಧಂ ಭೋಕ್ತ ಮೂಢಯಾಹಿ ಚಿರಂಪತಿ. ಎಲ್ಲಿ ನಿನ್ನವರು ಹೆಂಡತಿ ಮಕ್ಕಳು ಅವರು ಇವರು ಅಂತ ಕಟ್ಟಿಕೊಂಡು ಒದ್ದಾಡಿದ್ದೆ ಇಷ್ಟು ಕಾಲ, ಎಲ್ಲಿ ಬಂದ್ರು? ಎಲ್ಲರೂ ಅಲ್ಲೇ ಇದ್ದಾರೆ. ನೀನು ತಂದುಕೊಂಡ ಯಾವುದು ಪುಣ್ಯ ಪಾಪ ಎರಡೇ ಬರ್ತಾ ಇದೆ. ಆದ ಕಾರಣ ಮೂಢ ಯಾಹಿ ಚಿರಂಪತಿ, ಈ ಮಾರ್ಗದಲ್ಲಿ ತುಂಬಾ ಕಾಲ ಹೋಗಬೇಕಾಗಿದೆ, ಹೊರಡು ಅಂತ. ಜಾನಾಸಿ ಸಂಬಲ ಬಲಂ ಬಲಮಧ್ವಗಾನ ನೋ ಸಂಬಲ ಯತಸೆ ಪರಲೋಕ ಪಂಥ. ಸಂಬಲ ಎಂಬ ಶಬ್ದ ಇಲ್ಲಿ ಬರ್ತಾ ಇದೆ. ನಾವು ಸಂಬಳ ಅಂತ ಹೇಳ್ತೀವಿ, ಸಂಬಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಂಬಳ ಅಂದ್ರೆ ಏನು? ಸಂಬಳ ಅಂದ್ರೆ ಮಾರ್ಗ ಮಧ್ಯದಲ್ಲಿ ಹೋಗುವಾಗ ಬುತ್ತಿ ಕಟ್ಟಿಕೊಂಡು ಹೋಗಬೇಕು, ಬುತ್ತಿಯನ್ನ ಸಂಬಳ ಅಂದ್ರು. ಅಧ್ವದಾನ ಸಂಬಳ ಬಲಂ ಬಲಂ, ಆ ಬುತ್ತಿಯ ಬಲವೇ ಬಲ, ಮಧ್ಯದಲ್ಲಿ ಸುಸ್ತಾಗಿದಾಗ ಅದೇ ಬಲ ಕೊಡುತ್ತೆ. ನೋ ಸಂಬಳಾಯದಸೆ ಪರಲೋಕ ಪಂಥ, ನೀನ ಪರಲೋಕಕ್ಕೆ ಹೋಗಬೇಕಾದವ, ಆ ಮಾರ್ಗದಲ್ಲಿ ಬುತ್ತಿ ಕಟ್ಕೋಬೇಕು ಅಂತ ಗೊತ್ತಿಲ್ಲವಾ ನಿನಗೆ? ಯಾಕೆ ಪ್ರಯತ್ನ ಮಾಡಲಿಲ್ಲ? ಇಲ್ಲಿದ್ದಾಗ ಈ ಫಿಕ್ಸೆಡ್ ಡಿಪಾಸಿಟ್ ಅದು ಇದು ಅಂತ ಮುಂದೆ 100 ವರ್ಷದಲ್ಲಿ ಫ್ಯೂಚರ್ ಏನು ಚೆನ್ನಾಗಿರಬೇಕು ಅಂತ ಫ್ಯೂಚರ್ ಪ್ಲಾನಿಂಗ್ ಅಂತ ಹೇಳಿ ಎಲ್ಲ ಮಾಡ್ತೀವಿ. ಅದಕ್ಕಿಂತ ಸ್ವಲ್ಪ ಫ್ಯೂಚರ್ ಕಣ್ಣಿ ಕಾಣಿಸಲೇನು ಅಂದ್ರು. ಸತ್ತ ಮೇಲೆ ಫ್ಯೂಚರ್ ಕಾಣಿಸ್ತಾ ಇಲ್ಲ, ಬದುಕಿರುವ ಒಳಗೇನೆ ಫ್ಯೂಚರ್ ಕಾಣಿಸ್ತಾ ಇದೆ, ಅದು ಹೇಗೆ? ಇನ್ನ ಮುಂದೆ ಹೇಳ್ತಾ ಇದ್ದಾರೆ ಅಬಾಲಖ್ಯಾತ ಮಾರ್ಗೋಯಂ. ಅಲ್ಲರಿ ನಮ್ಗೆ ಗೊತ್ತಿಲ್ಲ ಇವೆಲ್ಲ ಹೀಗಿರುತ್ತೆ ಅಂತ, ಗೊತ್ತಿದ್ರೆ ಚೆನ್ನಾಗಿರ್ತಾ ಇತ್ತು ಅಂದ್ರೆ ಚಿಕ್ಕ ಹುಡುಗರಿಗೂ ಇದು ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಗಿನ ಕಾಲದಲ್ಲಿ ಏನು ಈ ಗರುಡ ಪುರಾಣ ಅಂದ್ರೆ ಚಿಕ್ಕ ಮಕ್ಕಳನ್ನ ಎಲ್ಲರನ್ನ ಕೂಡಿಸಿಕೊಂಡೇ ಮಾಡತಾ ಇರುವಂತದ್ದು. ಶ್ರಾದ್ದಾದಿಗಳು ಮಾಡುವಾಗ ಬಹಳ ಜನ ಏನು ಮಾಡುತ್ತಾರೆ, ಮಕ್ಕಳಿಲ್ಲಿ ಬರಬಾರದು ಹೋಗ್ಬಿಡಿ ಅಂತ ದೂರ ಕಳಿಸ್ತಾ ಇರ್ತಾರೆ. ಒಂದು ಕಡೆ ಶ್ರಾದ್ದ ಮಾಡುವಾಗ ಆ ಗಂಡು ಮಕ್ಕಳು ಹೆಣ್ಣು ಹೆಣ್ಮಕ್ಳು ಎಲ್ಲ ಇದ್ರೆ ದೂರ ಕೂತಾರಂತೆ. ಇಲ್ಲಿ ಕೊಡಬಾರ್ದು ನೀವು ಹೋಗ್ರಿ ಅಂದ್ರೆ ಅಲ್ಲಿ ಆಚಾರ ಹೇಳಿದ್ರು ನಾಳೆ ಬೆಳಿಗ್ಗೆ ನಿಮಗೆ ಅವರೇ ಮಾಡಬೇಕು, ಅವರೇ ನೋಡದಿದ್ರೆ ಹೇಗೆ? ಆದ್ದರಿಂದ ನೀವು ಮಾಡೋದು ಅವರು ನೋಡಿದ್ರೆ ನಿಮಗೆ ಅವ್ರು ಸರಿಯಾಗಿ ಮಾಡ್ತಾರೆ, ಅದಕ್ಕೆ ಅವ್ರನ್ನ ಇಲ್ಲೇ ಕೊಡ್ಲಿಕ್ಕೆ ಹೇಳಿ. ಇದೊಂದು ತಪ್ಪು ಕೆಲಸ ಅಲ್ಲ, ನೋಡಬಾರದ ಕೆಲಸ ಅಲ್ಲ, ಬಹಳ ತಪ್ಪು ಕಲ್ಪನೆ ನಮ್ಮಲ್ಲಿ ಬಹಳ ಪರಾಕಾಷ್ಠವರೆಗೂ ಹೋಗ್ಬಿಟ್ಟಿದೆ ಈ ಕರ್ಮದಲ್ಲಿ. ಅದರಲ್ಲೂ ತತ್ರಾಪಿ ಗರುಡ ಪುರಾಣ ಮಾಮೂಲು ಕಾಲದಲ್ಲಿ ಹೇಳಲೇಬಾರದೆಂಬ ದೃಢವಾದ ದೀಕ್ಷೆ ಬಹಳ ಜನ ಕೂತಿದೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಬಹಳ ಜನ ಕೂತಿದೆ, ಬಹಳ ಸಂಘಗಳಲ್ಲಿ ಜಗಳ. ಅದಕ್ಕೆ ಗರುಡ ಪುರಾಣ ಹೇಳಿಸಬೇಕು ಅಂದ್ರೆ ಮೈಲಿಗೆ ಪುರಾಣ ಹೇಳಿಸಬಾರದು ಅಂತಲೇ ಯುದ್ಧ. ಅಯ್ಯೋ, ಒಂದು ಕಡೆ ನಾನು ನನ್ನ ಹತ್ರ ಪುಸ್ತಕ 4-5 ಇಟ್ಕೊಂಡಿರ್ತೇನೆ. ಇದು ಯಾರು ಆಚಾರ ಬರ್ತಾರೆ, ಆಚಾರ ಹೋಗಿದ್ದಾರೆ, ನನ್ನ ಹತ್ರ ಪುಸ್ತಕ ಯಾರು ತಗೊಂಡು ನಿಮ್ಗೆ ಕೊಡಿ ಅಂತ ಎಲ್ಲ ಹೋದ ಕಾಲಕ್ಕೆ ನನ್ನ ಪುಸ್ತಕ ಇಲ್ಲ. ಇವ್ರು ಯಾರು ಯಾವಾಗ ಹೋಗ್ತಾರೋ ಗೊತ್ತಿರಲ್ಲ, ಆದ್ರಿಂದ ಅವ್ರು ಬಂದು ನನ್ನ ಕರೆದರು. ಕರೆದಾಗ ನಾನು ಹೋಗ್ಬೇಕು, ನನ್ನ ಪುಸ್ತಕ ಇಲ್ಲ. ಸರಿಯಾಗಿ ಅವ್ ಕರ್ನೂಲ್ ಆಗಿರುವಾಗ ಒಬ್ಬರ ಹತ್ರ ಹೋದೆ ನಾನು. ಹೋದ್ರೆ ಅವ್ರನ್ನ ಚೇಚೆ ಗರುಡ ಪುರಾಣ ಮನೇಲಿ ಇಟ್ಕೊಂತಾರ ಆಚಾರ್ಯ, ಗರುಡ ಪುರಾಣ ಮನೇಲಿ ಇಟ್ಕೊತಾರ ಅಂತ ಕೇಳಿದ್ರು. ನಾ ಯಾಕೆ ಏನಂತ, ಮೈಲಿ ಪುರಾಣ ಅದು ಇಟ್ಕೋಬಾರದು ಹೇಳಬಾರದು, ಏನಾಗುತ್ತೆ ಇಟ್ಕೊಂಡ್ರೆ ಹೇಳಿದ್ರೆ? ಹೋಗೇ ಬಿಡ್ತೀವಿ ನಾವು, ಇಟ್ಕೊಂಡವ್ರು ಹೋಗ್ತಾರೆ. ಪರಮಸಾತ್ವಿಕ ಪುರಾಣ, ಗರುಡ ಪುರಾಣ, ವಿಷ್ಣು ಪುರಾಣ ಇವೆಲ್ಲ ಪರಮಸಾತ್ವಿಕ ಪುರಾಣಗಳಲ್ಲಿ ಒಂದು. ಮಹಾಭಾರತ ನೀವು ಅಂತ ಹೇಳಿದಾರೆ ನನ್ನ ಹತ್ರ, ಅಲ್ಲ ಅವ್ರು ಬರಾಕಾಶ ಇನ್ನ ಎಷ್ಟು ಪರಾಕಾಷ್ಠ ಅಂತ ಹೇಳಿದ್ರೆ, ಈ ವಡೆ ಎಂಬುದು ಶ್ರಾದ್ದಕ್ಕೆ ಮಾತ್ರ ಮಾಡಬೇಕು ಎಂಬುದು ಕೂತಿದೆ. ಶ್ರಾದ್ದಕ್ಕೆ ಮಾತ್ರ ವಡೆ ಮಾಡಬೇಕು, ಅದನ್ನ ಉದ್ದಿನ ವಡೆ ಮತ್ತು ಮಿಕ್ಕ ದಿವಸದಲ್ಲಿ ಮಾಡಲೇಬಾರದು ಎಂಬ ದೀಕ್ಷೆ ಇದೆ. ಅದರಲ್ಲೂ ಒಂದು ವೇಳೆ ಮಾಡಿದ್ರು ಕೆಲವರು ಸ್ವಲ್ಪ ಅಮೆಂಡ್ಮೆಂಟ್, ತೂತ್ ಹಾಕಬಾರದು. ತೂತ್ ಹಾಕಿದ್ರೆ ಅದು ಶ್ರಾದ್ದಕ್ಕೆ ಹಾಗಲ್ಲ, ಅಮಂಗಳ ಹಾಕಬಾರದು ಅಂತ ಅಲ್ಲ. ಆ ತೂತಿಗೂ ಪಿತೃಗಳಿಗೂ ಸಂಬಂಧ ಯಾವ ಪುಸ್ತಕದಲ್ಲೂ ಹೇಳಿ ನಾನು ಹುಡುಕಿದೆ ಎಲ್ಲಾದ್ರೂ ಇದೆಯೇನೋ ತೂತಿ ಅಂತ ಹೇಳಿ. ಆ ತೂತಿ ಯಾಕೆ ಹಾಕ್ತಾರೆ ಅಂದ್ರೆ ಆ ವಡೆ ಸರಿಯಾಗಿ ಕರೀಲಿಕ್ಕೆ ಹಾಕ್ತಾರೆ, ಎಣ್ಣೆ ಹೋಗ್ಬೇಕು ಚೆನ್ನಾಗಿ ಕರಿಬೇಕು ಅಂತಷ್ಟೇ ಹೊರತು ಅವ್ರು ಇನ್ನೊಂದಿಲ್ಲ. ನೀವು ತಮಿಳುನಾಡು ಕಡೆ ನೋಡಿದರೆ ಅಲ್ಲಿ ಮಂಗಳ ಕಾರ್ಯ ಅಂದ್ರೆ ವಡೆ ಇಲ್ಲದೆ ಮಂಗಳ ಕಾರ್ಯ ಇಲ್ಲ, ವಡೆ ಇಲ್ಲದೆ ಮಂಗಳ ಕಾರ್ಯ, ತೂತ್ ಹಾಕಿ ವಡೆ ಮಾಡ್ತಾರೆ ಅವರು.
ಬೆಳಗ್ಗೆ ಟಿಫನ್ ಇದೆ, ಇಡ್ಲಿ ವಡೆ ಆಗ್ತಾರೆ. ಅಲ್ಲ, ವಡೆ ಇಲ್ಲದಿದ್ರೆ ಅವ್ರು ಮಂಗಳ ಕಾಲ ಅಲ್ಲವೇ ಅಲ್ಲ, ಮಾಷ ಭಕ್ಷ ಆಗ್ಲೇಬೇಕದು. ಇನ್ನ ಕೆಲವೊಂದು ಕಡೆ ವಿಚಿತ್ರವಾದ್ದು ಅಂದ್ರೆ ಆ ಸ್ವಲ್ಪ ಅವರು ತಿನ್ಬೇಕು ಅಂತ ಆಸೆ ಇರುತ್ತೆ, ಅದಕ್ಕೆ ನಾ ಶ್ರಾದ್ದ ಅಲ್ಲದೆ ಮಿಕ್ಕ ದಿವಸ ಅಂದ್ರೆ ಪಕ್ಷಮಾಸದಲ್ಲಿ ಕರ್ಕೊಂಡು ತಿಂತಾರಂತೆ. ಪಕ್ಷಮಾಸದಲ್ಲಿ ಕರಿಬಹುದು, ಅದ್ರ ಶ್ರಾದ್ದ ಇಲ್ಲದಂಗಿದ್ರು ಕೂಡ ಮಿಕ್ಕ ದಿವಸ ಕರಿಬಾರದು ಅಂತೇಳಿ. ಇನ್ನ ಮೊನ್ನೆ ಎಲ್ಲಕ್ಕೆ ಹೋದಾಗ ವಿಚಿತ್ರವಾದ್ದು, ನಾ ಸುಮ್ಮನೆ ಹೇಳ್ತಾ ಇಲ್ಲ, ನಗು ಬಂತು, ಅಯ್ಯೋ ಅನಿಸ್ತು. ಅವರು ಆ ವಡೆ ಒಂದು ವೇಳೆ ಏನಾದರೂ ಬೇರೆ ದಿವಸದಲ್ಲಿ ಮಾಡಿದರೆ ತೂತು ಹಾಕದೆ ಮಾಡಬೇಕು, ಅದನ್ನು ವಡೆ ಅಂತ ಕರಿಬಾರ್ದಂತೆ. ವಡೆ ಅಂತ ಕರಿಬಾರ್ದು, ಇನ್ನೇನ್ ಕರಿತು ಅಂತ ಕೇಳಿದೆ ನಾನು. ಹೇಳಿ ಡೇವ ಅಂತ ಕರೀತಾರಂತ, ರಿವರ್ಸ್ ಅಂತ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಫಸ್ಟ್ ಆ ವ್ಯಕ್ತಿ ಹಿಡಿದ ಹೇಳಿದ್ರೆ ಅವ್ರು ಒಂದು ಫೀಸ್ ಹೇಳಬೇಕಂತೆ, ನಮ್ಗೆ ಗೊತ್ತಿಲ್ಲ, ಹೀಗೆ ಎಲ್ಲ ಬಂದವರ ಹೆದರಿಸ್ತಾ ಇದ್ರು, ಅದಕ್ಕೆ ನಾನು ಡೇವಾ ಡೇವಾ ಅಂತ ಕರಿತೀವಿ ಅದನ್ನ. ಅಂದ್ರೆ ಏನು ಮೂರ್ಖತನ ಪರಮಾವಧಿ. ಇನ್ನ ಕೆಲವರು ಆ ಶ್ರಾದ್ದ ಮಾಡಿದರೆ ಚೂರು ಅರಿಶಿನ ಎಲ್ಲ ತಂದು ಹಾಕಿ ಸಾರಿಸ್ತಾರೆ ಶ್ರಾದ್ದಾದ ಮೇಲೆ. ಯಾಕೆ ಅಂದ್ರೆ ಅಪವಿತ್ರ ಕಾರ್ಯ ಆಗಿದೆ, ಅದಕ್ಕೆ ಶುದ್ಧ ಮಾಡಬೇಕು ಅಂತ ಅರಿಶಿನ ಹಾಕ್ತಾರೆ. ಇದು ತುಂಬಾ ಹೋಗಿದೆ. ಹೋಮಕ್ಕೂ ಕೂಡ ಅಲ್ಲಿ ಶ್ವೇತ ಮೃದಂ ಪೂರಯಿತ್ವ ಅಂತ ಹೇಳುತ್ತಾರೆ. ಎಲ್ಲಿ? ಆ ಸ್ಥಂಡಿಲದಲ್ಲಿ ರಂಗೋಲಿಯಿಂದ ಚೆನ್ನಾಗಿ ಹಾಕಿ ಅಂತ ಹೇಳುತ್ತಾರೆ. ಬಿಳಿ ಹಾಕಬಾರದು, ಬಿಳಿ ಅಲ್ಲಿಗೇನೆ ಅಂತ ಹೇಳಿ ಚೂರಾದ್ರೂ ಅರಿಶಿನ ಹಾಕಬೇಕು ಅಂಥೇಳಿ ಆ ಕುಂಡದಲ್ಲೂ ಅರಿಶಿನ, ಕೊನೆಗೆ ಆ ಆಹುತಿಗೆ ಅನ್ನ ಮಾಡಿದರೆ ಅದಕ್ಕೂ ಚೂರು ಅರಿಶಿನ ಹಾಕಬೇಕು, ಇಲ್ಲದಿದ್ದರೆ ಅದು ಹೋಮಕ್ಕೆ ಬರಲ್ಲ ಅಂತ. ಇದೆಲ್ಲ ಯಾರು ಹೇಳಿಕೊಟ್ಟಿದ್ದಾರು? ಏನು ಭೀಕರ. ಹೌದು, ಸತ್ಯವಾದ ವಿಚಾರ ಅಲ್ಲ, ಅದಕ್ಕೊಂದು ಮತ್ತೊಂದು ಹಾಕ್ಬಿಡ್ತಾರೆ ಸಂಪ್ರದಾಯ ಅಂತ ಹೆಸರು ಹಾಕ್ಬಿಟ್ಟು ಯಾರೇನು ಮಾತಾಡ್ಲಿಕ್ಕಿಲ್ಲ. ಇದು ನಮ್ ಸಂಪ್ರದಾಯ, ಅವ್ರ ಸಂಪ್ರದಾಯ. ಈ ಸಂಪ್ರದಾಯ ಶಬ್ದ ದುರುಪಯೋಗ ಆಗ್ತಾ ಇರುತ್ತೆ ಎಲ್ಲಾ ಕಡೆ. ಇಂಥದ್ದೇ ಇದು. ಇನ್ನ ಈ ಶ್ರಾದ್ದದಲ್ಲೂ ಕೂಡ ನಾನಾ ವಿಚಿತ್ರಗಳು ನಡೀತಾ ಇರುತ್ತೆ. ಗೊತ್ತಿದ್ದವರೊಂದು ಗೊತ್ತಿರದವರೊಂದು ಮಾಡ್ತಾ ಇರ್ತಾರೆ. ಅಂದ್ರೆ ಅದು ಸಂಪ್ರದಾಯಗಳು ಒಂದು ಹೋಗ್ತಾ ಇರುತ್ತೆ. ಆ ಮಾಡುವವರಿಗೆ ತಲೆಕೆಟ್ಟು ಹೋಗ್ತಾ ಇರುತ್ತೆ. ಒಬ್ಬರು ಆಚಾರ ಒಂದು ರೀತಿ ಮಾಡಿಸ್ತಾರೆ, ಇನ್ನೊಬ್ಬರು ಆಚಾರ ಬಂದು ಇನ್ನೊಂದು ರೀತಿ ಮಾಡಿಸ್ತಾ ಇರ್ತಾರೆ. ಅಲ್ಲಿ ಶ್ರಾದ್ದದಲ್ಲಿ ನಿಮಗೆ ಅಪಸವ್ಯದಿಂದ ಅನ್ನವನ್ನು ತಗೊಂಡು ಎಲ್ಲಿ ಪಾಣಿಹೋಮದಲ್ಲೋ ಅಥವಾ ಅಗ್ನೋಕರಣದಲ್ಲೋ, ಯಜುರ್ವೇದಿಗಳಿಗೆ ಅಗ್ನೋಕರಣ, ಇವರಿಗೆ ಪಾಣಿಹೋಮ ಮಾಡಿಸೋ ಕಾಲಕ್ಕೆ ಹೇಗೆ ಅಂತ. ಅವಾಗ ಕೆಲವರು ಅಪಸವ್ಯದಿಂದ ಅನ್ನವನ್ನು ತಗೊಂಡು ಸವ್ಯದಿಂದ ಕೊಡಬೇಕು ಅಂತ ಕೆಲವರು, ಕೆಲವರು ಸವ್ಯದಿಂದ ತಗೊಂಡು ಅಪಸವ್ಯನೈವ ದದ್ಯಾದ ಅಂತ ಕೆಲವರು. ಯಾವ್ದು ಕೊಡಬೇಕು? ಮೊದಲನೇ ದಿವಸ ಒಬ್ಬ ಆಚಾರ ಬಂದು ಹೀಗೆ ಮಾಡಿಸಿರ್ತಾರೆ, ಇನ್ನೊಬ್ಬರು ಆಚಾರ ಬಂದು ಹೀಗೆ ಮಾಡಿಸ್ತಾರೆ. ಯಾವ್ದು ಮಾಡಬೇಕೋ ಗೊತ್ತಾಗಲ್ಲ. ವಿಷ್ಣು ಪುರಾಣದಲ್ಲಿ ಪ್ರಮಾಣ ಕೊಡ್ತಾರೆ, ಅಲ್ಲಿ ಸರ್ವಂ ಅಪಸವ್ಯನೈವ ಕಾರ್ಯಂ, ಕೊನೆಗೆ ಪಿತೃಗಳ ಅರ್ಚನಾದಿಗಳು ಕೂಡ ಅಪಸವ್ಯದಿಂದಲೇನೆ ಮಾಡಬೇಕು ಅಂತ ಪ್ರಮಾಣ ಕೊಡ್ತಾರೆ. ಅತ್ತಂದ್ರೆ ಮತ್ತೆ ಜಗಳಾಟ ಆಗ್ಬಿಡುದು, ನಮ್ಮ ನಮ್ಮ ಸಂಪ್ರದಾಯ ಅಂತ ಹೇಳುದು. ಅದಕ್ಕೆ ಇಲ್ಲಿ ನಾನಾ ರೀತಿಯಾದ, ಅದು ಮದುವೆಯಲ್ಲಂತೂ ಬಹಳ ಘೋರ. ನಾನು ಪೌರೋಹಿತ್ಯ ಕಲ್ತ ಮೇಲೆ ಎರಡೂ ಪೌರೋಹಿತ್ಯ ಕಲ್ತಿದ್ದೆ. ಮದುವೆ ಮಾಡಿಸಲಿಕ್ಕೆ ಎರಡು ಸಲ ಹೋಗಿ ಜನ್ಮದಲ್ಲಿ ಮಾಡಿಸಲೇಬಾರದು ಅಂತ ನಿರ್ಣಯ ಮಾಡಿಕೊಂಡ್ಬಿಟ್ಟಿದೆ. ಅದರಲ್ಲಿ ಹೆಂಗಸರು ಬರ್ತಾರೆ, ನಾನಾ ದೇಶದವರು ಸೇರ್ತಾರೆ ಅಲ್ಲಿ. ಇದು ಸಂಪ್ರದಾಯ ಅಲ್ಲ, ಅದು ಸಂಪ್ರದಾಯ. ಆಚಾರಕ್ಕೆ ಪಾಠ ಶುರು ಮಾಡ್ತಾ ಇರ್ತ, ಕೊನೆಗೆ ಮದುವೆ ಬಿಟ್ಟು ಓಡಿ ಹೋಗ್ಬೇಕು. ಕೊನೆಗೆ ಅಷ್ಟು ಕಷ್ಟಪಟ್ಟವನು ಅವನಿಗೆ ಊಟದ ವ್ಯವಸ್ಥೆ ನೋಡಲ್ಲ, ಅವರೆಲ್ಲ ಫಲಹಾರ ಮಾಡಿ ಕೂತಿರ್ತಾರೆ. ನಾಕಬಲಿಗೆ ಒಂದು ತಂಬಿಗೆ ಕೊಡರಯ್ಯ ಅಂತ ಹೇಳಿದ್ರೆ ಆ ಕಾಫಿ ಲೋಟ ತಂದು ಕೊಡ್ತಾ ಇರ್ತಾರೆ. ಎಲ್ಲ ಭೀಕರವಾದ ಪರಿಸ್ಥಿತಿ. ಚೆನ್ನಾಗಿ ಗೊತ್ತಿದ್ದವರಿಗೆ ಪೌರೋಹಿತ್ಯ ಮಾಡಿಸೋದು ಸ್ವರ್ಗ ಸುಖ, ಚೆನ್ನಾಗಿರುತ್ತೆ. ಅವರಿಗೆ ಬೆಲೆ ಗೊತ್ತಿರುತ್ತೆ, ಪೌರೋಹಿತ್ಯದ ಬೆಲೆ ಗೊತ್ತಿರುತ್ತೆ, ಚೆನ್ನಾಗಿರ್ತಾರೆ. ಆ ಹುಡುಗ ನೋಡಿದ್ರೆ ಪ್ಯಾಂಟ್ ಶರ್ಟ್ ಹಾಕೊಂಡು ಬೂಟ್ ಹಾಕೊಂಡು ಕೂತಿರ್ತಾನೆ, ಅವನು ಸಮಾವರ್ತನ ಏನು ಮಾಡಿಸಬೇಕು? ಅವನು ದೀಕ್ಷಾ, ನಾ ಬಿಚ್ಚಲ್ಲ ಅಂತ, ಬಿಚ್ಚಲ್ಲ ಅಂತ ದೀಕ್ಷೆ. ಅವನಿಗೆ ಜನಿವಾರ ಹಾಗೆ ಹಾಕ್ಬಿಡ್ರಿ ಅಂತ ಪಕ್ಕದವರು. ಮತ್ತೆ ನೋಡಿದ್ರೆ ಮತ್ತೆ ಹೇಳ್ಕೊತಾರೆ, ನಮ್ದು ಇಂಥ ಶ್ರೀಮಠ ಅಂತ ಹೇಳ್ಕೊಂಡ ಇರ್ತಾರೆ. ಅದರಲ್ಲಿ ಅದು ಒಕ್ಕಂಡಿ ಕೂತಿರುತ್ತೆ ಅಲ್ಲಿ, ಇಂಥ ಶ್ರೀಮಠ ಅಂತಾರೆ. ಮತ್ತೆ ತಕ್ಕಂತ ಇರೋ ಮಹಾರಾಜ ಅಂದ್ರೆ ಇರಲ್ಲ. ಯಾಕೆ? ಪೌರೋಹಿತ್ಯದ ನಾನಾ ಬಾಧೆಗಳು ಹೇಳ್ತಾ ಬಂದೆ ನಾನು. ನಂತರ ಅಲ್ಲಿಂದ ಅವರು ಅವರನ್ನ ಸೆಳೆಕೊಂಡು ಬರ್ತಾ ಇದ್ದಾರೆ. ತದನಂತರ ಮುಂದೆ ಹೇಳುತ್ತಾ ಇದ್ದಾರೆ, ಪುರಾಣ ಸಂಭವಂ ವಾಕ್ಯಂ ಕಿಂ ವಿಜೇಭ್ಯೋ ನಶ್ರುತಂ ಕಿಂ. ನೀನು ಆ ಬ್ರಾಹ್ಮಣರ ಮುಖದಿಂದ ಈ ಗರುಡ ಪುರಾಣ ಕೇಳಿಲ್ವೇನು? ಕೇಳಿದ್ರೆ ಗೊತ್ತಾಗ್ತಿತ್ತು, ಕೇಳಿಲ್ಲ ಅಂದ್ರೆ ನಿನ್ನ ಪ್ರಾರಬ್ಧ. ಉಣ್ಣು ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಂತರ ಅವರನ್ನ ಕರ್ಕೊಂಡು ಹೋದ ಮೇಲೆ ಮಾಸಿಕಂ ಪಿಂಡಮಶ್ನಾತಿ ತತಃ ಸೌರಿಪುರಂ ರಜೇತ್. ಸುತೈಹಿ ದತ್ತೈಹಿ ಪೌತ್ರೈಹಿ ಸ್ನೇಹಾದ್ವಾ ಕೃಪಯಾಪಿವಾ ಅಂತ ಇಷ್ಟು ಹೇಳ್ತಾ ಇದ್ದಾರೆ. ಅವನಿಗೆ ಮಕ್ಕಳಿದ್ರೆ ಸುತೈಹಿ, ಮಕ್ಕಳಿದ್ರೆ ಅಥವಾ ಮಗಳು ಮಾತ್ರ ಇದ್ರೆ, ಮೊಮ್ಮಗ ಇದ್ರೆ
ಆ ಮೊಮ್ಮಗ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ನಾನಾ ತೊಂದರೆಗಳು ಬರ್ತಾ ಇರುತ್ತೆ. ಅದರಲ್ಲಿ ಹೇಳ್ತಾರೆ ದೌಹಿತ್ರ ಕರ್ತವ್ಯ ಮಾತಾಮಹ ಶ್ರಾದ್ದ ಅಂತ ಬರುತ್ತೆ. ಆ ಶ್ರಾದ್ದ ದೌಹಿತ್ರ ಮಾಡಬೇಕು ಎಷ್ಟರ ಪರ್ಯಂತ? ಜೀವತ್ ಪಿತೃಗೆ ನೈವ ಕರ್ತವ್ಯಂ ಅಂತ. ಅಲ್ಲಿ ತಂದೆ ತಾಯಿಗಳು ಇರುವಂತಹ ಮೊಮ್ಮಗ ಮಾಡಬೇಕು. ಹೌದು, ಆದರೆ ಬಹಳ ಜನ ನಿಮ್ಮ ಅಪ್ಪ ಬದುಕಿರುವವರೆಗೆ ಎಳ್ಳು ಮುಟ್ಟಲಿಕ್ಕಿಲ್ಲ ನೀನು ಅಂತ ಅವರನ್ನು ನಿಷೇಧ ಮಾಡ್ತಾ ಇರ್ತಾರೆ. ಅಂದ್ರೆ ತುಂಬಾ ಕೂತಿದೆ, ಅದಕ್ಕೆ ಪೌತ್ರೈಹಿ ಅಂದ್ರು. ಇನ್ನ ಅವರೂ ಇಲ್ಲದಿದ್ರೆ ಗೊತ್ತಿದ್ದವರು ಸ್ನೇಹದಿಂದ ಮಾಡಿದ ಪಿಂಡವೋ ಅಥವಾ ಕೆಲವರು ಅಯ್ಯೋ ಹೋಗ್ಲಿ ಅಂತ ಧರ್ಮ ಪಿಂಡ ಕೃಪಯಾಪಿವಾ ಅಂದ್ರು. ಮಾಸಿಕಂ ಪಿಂಡಮಷ್ಟಾತಿ ತತಃ ಸೌರಿಪುರಂ ರಜೇತ್. ಸೌರಿಪುರಕ್ಕೆ ಬರ್ತಾ ಇದ್ದಾನೆ. ಅಲ್ಲಿ ತತ್ರ ನಾಮ್ನ ಅಸ್ತಿ ರಾಜಾವೈ ಜಂಗಮಃ ಕಾಲ ರೂಪದ ಜಂಗಮ ಅಂತ ರಾಜ ಇರ್ತಾನೆ. ಯಮಧರ್ಮರಾಜರದ್ದೇ ಭಟರದ್ದೇ ಅನ್ನೋದು ರೂಪ. ಅಲ್ಲಿಂದ ಭಯಭೀತ ಸೌ ವಿಶ್ರಾಮೇ ಕುರುತೇ ಮತಿಂ. ಅಲ್ಲಿ ಸ್ವಲ್ಪ ವಿಶ್ರಾಂತಿ ಮಾಡಬೇಕು ಅಂತ ತಾನು ಅಂದುಕೊಂಡು ಉದಕಂಚ ಅನ್ನ ಸಂಯುಕ್ತಂ ಭುಂಕ್ತೆ ತತ್ರ ಪುರೇಗತಃ. ಅಲ್ಲಿ ಅನ್ನ ನೀರನ್ನು ತಾನು ಸ್ವೀಕಾರ ಮಾಡುತ್ತಾನೆ, ತಮ್ಮವರು ಕೊಟ್ಟಿದ್ದನ್ನ. ಅದಕ್ಕೆ ಹೇಳುತ್ತಾರೆ ಕೆಲವರು ಏನು ಮಾಡುತ್ತಾರೆ ಅಂದರೆ, ಈ ಮಲಿನ ಷೋಡಶ, ಮಧ್ಯಮ ಷೋಡಶ, ಉತ್ತಮ ಷೋಡಶ ಅಂತಿದ್ದಾಗ ಇವರಿಗೆ ಮತ್ತ ಪ್ರತಿ ತಿಂಗಳು ಪಿಂಡ ಪ್ರದಾನ ಎಲ್ಲಿ ಮಾಡಲಿಕ್ಕಾಗಬೇಕು ಬರುತ್ತೋ ಅಂತ ಹೇಳಿ ಆ ಮಧ್ಯಮ ಷೋಡಶ ಮಾಡಿಸ್ತಾರೆ. ಆ 11ನೇ ದಿವಸ ಎಲ್ಲ ಮುಗಿದ ಮೇಲೆ ಮಧ್ಯಮ ಷೋಡಶ ಅಂತ ಒಂದೇ ಸಲ ಪಿಂಡಗಳು ಊರೂಸೆಯಾಗಿಟ್ಟು ಮಾಡಿಸ್ತಾರೆ, ಮಧ್ಯಮ ಷೋಡಶ ಅಂತ ಮಾಡಿಸ್ತಾರೆ. ಆ ಮಧ್ಯಮ ಷೋಡಶಕ್ಕೆ ಕೆಲವರು ಇಲ್ಲ, ಮಧ್ಯಮ ಷೋಡಶ ಮಾಡಿದ್ದರಿಂದ ಮತ್ತೆ ಮಾಡಬೇಕಾಗಿಲ್ಲ ಅಂತ ಹೋಗುವರು ಕೆಲವರು ಇರ್ತಾರೆ. ಇನ್ನ ಕೆಲವರು ಸ್ವಲ್ಪ ಅದಾದ ಮೇಲೆ ಪುನಃ ಉತ್ತಮ ಷೋಡಶ ಅಂತನು ಮತ್ತು 16 ಪಿಂಡಗಳು ಹಾಕ್ಸಿಬಿಡ್ತಾರೆ. ಯಾಕದು ಅಂತ ಹೇಳಿದ್ರೆ, ಮುಂದೆ ಈ ಯಜಮಾನನೇ ಹೋಗಿಬಿಟ್ರೆ, ಮಾಡಿದವನೇ ಹೋಗಿಬಿಟ್ರೆ ಹೋದವರಿಗೆ ತೊಂದರೆ ಆಗಬಾರದು ಅಂತ ಸೇಫ್ಟಿಯಾಗಿ ಹೇಳಿದ್ದಷ್ಟೇ, ಮುಂದೆ ಮಾಡಬಾರದು ಅಂತಲ್ಲ. ಹೇಗೆ ಸಂಧ್ಯಾ ವಂದನೆ ಬೆಳಿಗ್ಗೆಯಿಂದ ಟ್ರೈನ್ ಅಲ್ಲಿ ಕೂತಿರ್ತಾರೆ, ಸೇರುವುದೇ ರಾತ್ರಿ 11 ಗಂಟೆಗೆ ಆಗುತ್ತೆ. ಅಂತ ಕಾಲಕ್ಕೆ ಧರ್ಮ ಏನು ಅಂದರೆ, ಬೆಳಿಗ್ಗೆನೆ ಅಪಕರ್ಷಣ ಮಾಡಿ ತ್ರಿಕಾಲ ಸಂಧ್ಯಾ ಮುಗಿಸಿಬಿಡಬೇಕು. ಮತ್ತೆ ಕಾಲ ಸಿಕ್ಕರೆ ಆ ಮಧ್ಯೆ ಮಾರ್ಗದಲ್ಲಿ ಮಾನಸಿಕ ಸಂಧ್ಯಾ ವಂದನೆ ಮಾಡಬೇಕು. ಒಂದು ವೇಳೆ ಸಕಾಲದಲ್ಲಿ ಸೇರಿದರೆ ಮತ್ತೂ ಸಂಧ್ಯಾ ವಂದನೆ ಮಾಡಬೇಕು. ಆದ್ರೆ ಬೆಳಿಗ್ಗೆ ಮಾಡಿಬಿಟ್ಟಲ್ಲ ಅಪಕರ್ಷಣ ಮಾಡಿ, ಇನ್ನು ರಾತ್ರಿ ಮಾಡಬೇಕಾಗಿಲ್ಲ ಅಂದ್ರೆ ಇಲ್ಲ, ಅದು ಅಪಕರ್ಷಣ. ಯಾಕೆ ಅಂದ್ರೆ ಕಾಲಾತಿರಿಕ್ತ ದೋಷಕ್ಕಾಗಿ, ಪ್ರಾಯಶ್ಚಿತ್ತಕ್ಕಾಗಿ ಅಪಕರ್ಷಣೆ ಮಾಡಿ ಮಾಡುವುದು. ಅದೇ ರೀತಿಯಲ್ಲಿ ಒಂದು ವೇಳೆ ಈ ಉತ್ತಮ ಷೋಡಶವು ಯಾರಾದರೂ ಮಾಡಿಸಿದರೆ ಅದೊಂದು ಸಂಪ್ರದಾಯ ಇರುತ್ತೆ, ಕೆಲವರಿಗೆ ಮಾಡಿಬಿಡಪ್ಪ ಒಂದೊಳ್ಳೆ ನಿಂತು ತೊಂದರೆ ಆದ್ರೆ ಕಷ್ಟ ಅಂತ ಹೇಳಿ ಅದು ಮಾಡಿದ್ರು ಕೂಡ ಮಾಸ ಮಾಸದಲ್ಲಿ ಅವರಿಗೆ ಕೊಡಬೇಕು. ಇಲ್ಲದಿದ್ದರೆ, ಯಾಕೆ ಅಂದ್ರೆ ಇಲ್ಲಿ ಒಂದೇ ಪಿಂಡ ಕೊಡುತ್ತಾರೆ, ಮಧ್ಯಮ ಷೋಡಶ ಉತ್ತಮ ಷೋಡಶ ಅಂತ ಆ ಏಕೋದಿಷ್ಟಕ ನಂತರ ಮಾಡಿಸುವ ಕಾಲಕ್ಕೆ ಒಂದೊಂದೇ ಪಿಂಡಗಳು ಕೊಟ್ಬಿಡ್ತಾರೆ 16. ಇಲ್ಲಿ ಹಾಗಲ್ಲ, ಮೂರು ಮೂರು ಪಿಂಡಗಳು ಕೊಡಬೇಕಾಗುತ್ತೆ, ಮೂರು ಪಿಂಡದ ಲೋಪ ಆಗಿಬಿಡುತ್ತೆ, ಅದರಿಂದ ಹಾಗೆ ಮಾಡಬಾರದು. ತದನಂತರ ತ್ರೈಪಕ್ಷಿಕೆ ವೈ ಯದ್ದತ್ತಂ ಶತಕ್ಪುರಂ ಅತಿಕ್ರಮೇತ್ ಅಥೋ ನಗೇಂದ್ರ ಭವನಂ ಪ್ರೇತೋ ಯಾತಿ ತ್ವರಾಕೃತಿ. ನಂತರ ತ್ರೈಪಾಕ್ಷಿಕ ಪಿಂಡ ಪ್ರದಾನವನ್ನು ಸ್ವೀಕಾರ ಮಾಡಿ ತದನಂತರ ನಗೇಂದ್ರ ಭವನಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲಿ ರೌದ್ರವಾಗಿರತಕ್ಕಂಥ ವನಗಳನ್ನು ನೋಡಿ ಬಹಳ ದುಃಖಿತನಾಗಿ ನಿರ್ಘೃಣೈ ಕೃಷ್ಯಮಾಣಸ್ತು ರುದತೇಚ ಪುನಃ ಪುನಃ. ಈ ರೀತಿಯಲ್ಲಿ ತುಂಬಾ ದುಃಖ ಪಡ್ತಾ ಅವರು ಏನ್ ಚೂರು ಕರುಣೆ ತೋರೋದೇ ಇಲ್ಲಂತೆ ಸೆಳಕೊಂಡು ಹೋಗ್ತಾ ಇರ್ತಾರೆ ಆ ಭೀಕರವಾದ ವನಗಳಲ್ಲಿ. ಮಾಸದ್ವಯಾವಸಾನೇತು ತತ್ಪುರಂ ವ್ಯಥಿತೋ ರಜೇತ್. ವಿಶೇಷವಾಗಿರತಕ್ಕಂಥ 2 ತಿಂಗಳಾದ ಮೇಲೆ ತಾನು ಒಂದು ಪುರವನ್ನ ಸೇರತಾ ಇದ್ದಾನೆ. ಭುಂಕ್ತ ಪಿಂಡಂ ಜಲಂ ವಸ್ತ್ರಂ ದತ್ತಂ ಯದ್ ಬಾಂಧವೈರಿತ ಕೃಷ್ಯಮಾನ ಪುನಃ ಪಾಶೈ ನೀಯತೆ ಅಗ್ರೇ ಚ ಕಿಂಕರೈ. ಮುಂದೆ ನಗೇಂದ್ರ ಭವನಕ್ಕೆ ಬಂದಂಥವ ಅಲ್ಲಿ ಆ 2ನೇ ತಿಂಗಳ ಪಿಂಡಾದಿಗಳನ್ನ ತಗೊಂಡು 3ನೇ ತಿಂಗಳಕ್ಕೆ ಬರ್ತಾ ಇದ್ದಾರೆ. ಗಂಧರ್ವ ಪತ್ತನಂ ಅಲ್ಲಿ ತೃತೀಯ ಮಾಸಿಕಂ ಪಿಂಡಂ ತತ್ರ ಭಕ್ತ್ವ ಪ್ರಸರ್ಪತಿ. ಅಲ್ಲಿ 3ನೇ ತಿಂಗಳ ಮಾಸಿಕವನ್ನು ಭೋಜನ ಮಾಡಿ ಮುಂದಕ್ಕೆ ಹೊರಡತಾನೆ ಅಂತ ಪ್ರಶ್ನೆ ಬರ್ತಾ ಇರುತ್ತೆ. ಹೇಗೆ ಇಲ್ಲೇನೋ ಪಿಂಡ ಪ್ರದಾನ ಮಾಡುತ್ತೆ, ಮಾಡಿದ ಅನ್ನ ಪಿಂಡ ಎಲ್ಲ ಇಲ್ಲೇ ಬಿದ್ದಿರುತ್ತೆ, ಬ್ರಾಹ್ಮಣರು ಕೂಡಿಸಿದರೆ ಹಾಕಿದ ಅಡಿಗೆ ಅವ್ರ ಹೊಟ್ಟೆ ಎಲ್ಲಾದರೂ ಹೋಗಿರುತ್ತೆ, ಖರ್ಚಾಗದು ಕಾಣಿಸುತ್ತೆ, ಚಟಕ ಅಂತ ಮಾಡಿದ ಆ ಅನ್ನವೂ ಅಲ್ಲೇ ಬಿದ್ದಿರುತ್ತೆ,
ಪಿಂಡವು ಅಲ್ಲೇ ಬಿದ್ದಿರುತ್ತೆ, ತರ್ಪಣ ಕೊಟ್ಟ ನೀರು ಅಲ್ಲೇ ಬಿದ್ದಿರುತ್ತೆ, ನಮ್ಮವರಿಗೆ ಹೇಗೆ ಸೇರುತ್ತೆ ಅಂತ ಅದೇ ಚಿಂತೆ. ಚಿಕ್ಕ ಹುಡುಗರು ಕೇಳುತ್ತಾರೆ ಹೌ ಅಂತ ಕೇಳುತ್ತಾರೆ, ನಾವು ಶೇಷಂ ಕೋಪೇನ ಪೂರೈತಂತ ಅವರಿಗೆ ದೊಡ್ಡವರು ಹೇಳ್ತಾರೆ ಬಾಯಿ ಮುಚ್ಕೋ ಅಂತ ಹೇಳ್ತೀವಿ. ಅವರು ಆ ಒಳ ಕೂತಿರುತ್ತೆ ಏನೋ ಇದು ಅನ್ನೆಸರಿ ಸಿಲ್ಲಿ ಥಿಂಗ್ಸ್ ಮಾಡ್ತಾ ಇರ್ತಾರೆ ಇದು ಅಂತ ಅವ್ರು ಹೋಗ್ತಾ ಇರ್ತಾರೆ. ಹಾಗಲ್ಲ, ಅಲ್ಲಿ ವಿಷಯ ಏನು, ಪದಾರ್ಥಗಳನ್ನು ನಾವು ಕೊಡುವಾಗ ಪದಾರ್ಥಗತ ಭಗವದ್ ರೂಪಗಳು, ಕರ್ತೃ ಅನುಸಂಧಾನ ಮಾಡಲಿ ಮಾಡದೆ ಹೋಗಲಿ, ಪಿತೃಗಳು ಆ ಪದಾರ್ಥಗತ ಭಗವದ್ ರೂಪಗಳು ಪಿತೃಗಳಂತರ್ಯಾಮಿ ಭಗವದ್ ರೂಪಕ್ಕೆ ಸೇರುತ್ತೆ. ಆ ರೂಪಗಳೇ ನಮ್ಮವರೆಲ್ಲಿರ್ತಾರೋ ಅಲ್ಲಿ ಆ ಪದಾರ್ಥಗಳನ್ನು ಕೊಟ್ಟು ಅವರಿಗೆ ರಕ್ಷಣೆ ಮಾಡುತ್ತಾರೆ. ಹೇಗೆ ನಾವು ಒಂದು ಸಿಗ್ನೇಚರ್ ಮಾಡಿದ 1000 ರೂಪಾಯಿ ನೋಟು ಬ್ಯಾಂಕ್ ಅಲ್ಲಿ ಕೊಟ್ಟರೂ ಕೂಡ ನಮ್ಮವರು ಟ್ರಾನ್ಸ್ಫರ್ ಮನಿ ಟ್ರಾನ್ಸ್ಫರ್ ಅಂತ ಕೊಡ್ತಾ ಇರ್ತಾರೆ, ಫಂಡ್ ಟ್ರಾನ್ಸ್ಫರ್. ಯಾರು ಫೋನ್ ಮಾಡಿದ ತಮ್ಮವರಿಗೆ, ನಾ ದುಡ್ಡು ಕರ್ಸಿನ್ ಸೇರುತ್ತಾ, ಸೇರಿತು 1000 ರೂಪಾಯಿ ಬಂತು. ಹೇಗ್ ಬಂತು, ನಾನು ಸಿಗ್ನೇಚರ್ ಮಾಡಿದೆ 1000 ರೂಪಾಯಿ ನೋಟು, ಅದು ಬಂತ ಅಂದ್ರೆ ಅದು ಬಂದಿಲ್ಲ ಅಂತ ಹೇಳ್ತಾನೆ. ಯಾಕೆ ಅವನು ಮಾಡಿ ಸಿಗ್ನೇಚರ್ ಮಾಡಿದ ನೋಟು ಇಲ್ಲೇ ಗೊತ್ತಿತ್ತೆ, ಅಲ್ಲಿ ಬೇರೆ ನೋಟು ಸೇರುತ್ತೆ. ಹಾಗೆ ಇಲ್ಲೇನು ಪದಾರ್ಥಗಳಿರುತ್ತೆ, ಪದಾರ್ಥದಲ್ಲಿರುವ ರಸರೂಪಗಳನ್ನ ಅವರು ತಗೊಂಡು ಅಲ್ಲಿ ನಮ್ಮವರಿಗೆ ತಲುಪಿಸ್ತಾರೆ, ಅಂಥದ್ದನ್ನೇ ವಿಶೇಷವಾಗಿ ತಲುಪಿಸ್ತಾರೆ. ಇದು ಗೊತ್ತಿಲ್ಲವಾ, ಸುಮ್ಮನೆ ಅವರಿಗೆ ಏನೇನೋ ಹೇಳ್ತಾ ಹೋದರೆ, ಯಾಕಂದ್ರೆ ನಾವೇನೋ ಚೆನ್ನಾಗಿದ್ದೀವಿ, ನಾವು ಹೋದ ಮೇಲೆ ಮಾಡಬೇಕಲ್ಲ ಪಿಂಡ ಪ್ರಧಾನ ಅವರು, ಅವರು ಅರ್ಥ ಮಾಡಿಕೊಂಡು ಅವರಿಗೆ ರೀಸನಿಂಗ್ ಬೇಕು, ರೀಸನಿಂಗ್ ಸಹಿತವಾಗಿ ಹೇಳಿದ್ರೆ ಹೊರತು ಸರಿಯಾಗಿ ಮಾಡಲ್ಲ. ಅವರ ತಲೆಯಲ್ಲಿ ಚೆನ್ನಾಗಿ ತುಂಬಿಸಿದ್ರೆ ಅದ್ಭುತವಾಗಿ ಮಾಡುತ್ತಾರೆ. ಈಗಿನ ಪಡೆ ಏನಿದೆ, ಯುವಕ ಪಡೆ, ಅವರಿಗೆ ಸರಿಯಾಗಿ ಫೀಡ್ಬ್ಯಾಕ್ ಕೊಟ್ಟರೆ ಅವರಷ್ಟು ಪವರ್ಫುಲ್ ವೆಪನ್ಸ್ ಯಾರೂ ಇರಲ್ಲ, ಅಷ್ಟು ಚೆನ್ನಾಗಿದ್ದಾರೆ. ಅನಂತರ ಹೇಳ್ತಾ ಇದ್ದಾರೆ, ಶೈಲಾಗಮ 4ನೇ ತಿಂಗಳಿಗೆ ಬರ್ತಾ ಇದ್ದಾರೆ, ಪಾಷಾಣಾಹ ತತ್ರ ವರ್ಷಂತಿ ಪ್ರೇತಸ್ಯೋ ಪರಿಭೂರಿಷಃ. ಅವನ ಮೇಲೆ ವಿಶೇಷವಾಗಿರತಕ್ಕಂಥ ಈ ಕಲ್ಲುಗಳೆಲ್ಲ ಬೀಳತಾ ಬರುತ್ತೆ ಎಂದರು. ಈ ಶಬ್ದ ಇಲ್ಲಿ ನೋಡಬೇಕು, 11ನೇ ದಿನ ಸಪಿಂಡೀಕರಣ ಆದ ಮೇಲೆ ಇತಃಪರಂ ಪ್ರೇತ ಶಬ್ದೋ ನಾಸ್ತಿ ಅಂತ ಹೇಳುತ್ತಾರೆ. ಮತ್ತೆ ಇಷ್ಟು ಪ್ರಯಾಣ ಮಾಡುವ ಕಾಲಕ್ಕೆ ಪ್ರೇತಸ್ಯೋಪರಿ ಅಂತ ಹೇಳ್ತಾ ಇದ್ದಾರಲ್ಲ, ಪ್ರೇತ ಎಂಬ ಶಬ್ದ ಇಲ್ಲವಾ ಅಂದ್ರೆ ನಮಗೆ ಉಚ್ಚಾರ ಇಲ್ಲ, ಅವನು ಪ್ರೇತವಾಗಿ ಹೋಗ್ತಾ ಇರ್ತಾನೆ. ಪ್ರೇತ ಅಂದ್ರೆ ಏನು, ಪ್ರಕರ್ಷೇಣ ಏತ, ಚೆನ್ನಾಗಿ ಹೋಗತಕ್ಕಂಥವ ಅಂತಷ್ಟೇ ಹೊರತು ಪ್ರೇತ ಶಬ್ದಕ್ಕೆ ಏನೂ ಇಲ್ಲದೆ ಶರೀರವೂ ಇಲ್ಲದೆ ಬಿದ್ದಿರುವವ ಅಂತಲ್ಲ. ಅದನ್ನು ಪಿಶಾಚ ಅಂತ ಕರೀತಾರೆ, ಪಿಶಾಚಗಳು ಬೇರೆ, ಪ್ರೇತ ಬೇರೆ. ಪ್ರೇತ ಅಂದ್ರೆ ವಿಶೇಷವಾಗಿ ಮರಣ ಹೊಂದಿದವ, ಈ ಮಾರ್ಗದಿಂದ ಶರೀರ ಬಿಟ್ಟು ಹೊರಡುವವ ಅಂತರ್ಥ. ತದನಂತರ 4ನೇ ಮಾಸದ ಪಿಂಡವನ್ನ ಅಲ್ಲಿ ಸ್ವೀಕಾರ ಮಾಡಿ ಶೈಲಾಗಮದಲ್ಲಿ ಕ್ರೌಂಚಪುರಕ್ಕೆ 5ನೇ ತಿಂಗಳಿಗೆ ಬರ್ತಾ ಇದ್ದಾರೆ. ಹಸ್ತದತ್ತಂ ತದಾಭುಂತೆ ಪ್ರೇತ ಕ್ರೌಂಚಪುರೇ ಸ್ಥಿತಃ, ಕೈಯಿಂದ ಕೊಟ್ಟಿರತಕ್ಕಂಥ ಪಿಂಡಗಳನ್ನು ತಾನು ಸ್ವೀಕಾರ ಮಾಡುತ್ತಾನೆ. ಅದೇ ನೋಡಿ, ಎಲ್ಲೂ ಕೂಡ ಇದು ಹೇಳಿಲ್ಲ, ಇಲ್ಲಿ ಮಾತ್ರ ಹಸ್ತದತ್ತಂ ಅಂತ ಹೇಳ್ತಾ ಇದ್ದಾರೆ. ಕೈ ಮಿಕ್ಕ ಕಡೆ ಕೈಯಿಂದ ಕೊಡಲ್ವಾ, ಎಲ್ಲ ಕಡೆ ಪಿಂಡವನ್ನ ಕೈಯಿಂದೇ ಕೊಡುವುದು ಅಂತ ಹೇಳ್ತಾರೆ. ಆದರೆ ಈ ಕ್ರೌಂಚಪುರಕ್ಕೆ ಬಂದಾಗ ಪಂಚಮೇ ಮಾಸಿ ಹಸ್ತದತ್ತಂ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಅಂದರೆ ಬೇರೆ ಒಂದು ವೇಳೆ ಯಾರಾದರೂ ಮಕ್ಕಳು ತಾವು ಕೈಲಾಗದಿದ್ರೆ, ಕರ್ತೃಗಳು ಕೈಲಾಗದಿದ್ರೆ ಬೇರೆಯವರು ಸರಿ ಮಾಡಿಸ್ತಾ ಇದ್ರೂ ಆ 5ನೇ ತಿಂಗಳು ಮಾತ್ರ ಹಸ್ತದತ್ತಂ, ತಾವಾಗಿ ಸ್ಪರ್ಶ ಆದರೂ ಪಿಂಡವನ್ನ ಮಾಡಬೇಕು ಎಂಬುದನ್ನು ಇದಕ್ಕೊಂದು ವ್ಯಾಖ್ಯಾನವೂ ಇದೆ. ಎಲ್ಲೂ ವ್ಯಾಖ್ಯಾನ ಇಲ್ಲ, ನಮಗೆ ತೆಲುಗಿನಲ್ಲಿ ಒಂದು ಸಿಕ್ತು ಪುಸ್ತಕ, ಅದ್ವೈತಿಗಳೊಬ್ಬರು ಇದಕ್ಕೆ ಪೂರ್ಣ ವ್ಯಾಖ್ಯಾನ ಬರೆದಿದ್ದಾರೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಎಂಬುದು ಚೆನ್ನಾಗಿ ಕೊಟ್ಟಿದ್ದಾರೆ. ಅದು ಅಲ್ಲ, ಅವರಿಗೂ ನಮಗೂ ಸಿದ್ಧಾಂತಪರವಾಗಿ ಭೇದ ಅಷ್ಟೇ ಹೊರತು ಮಿಕ್ಕದ್ದೆಲ್ಲ ಒಂದೇ. ಇನ್ನೊಂದು ನಿಜವಾಗಿ ಹೇಳಬೇಕಾದ್ರೆ ಈ ಪೌರೋಹಿತ್ಯ ಎಲ್ಲ ಅವರದೇ ನಮ್ದು ಕಾಪಿ, ನಮ್ಮಲ್ಲಿ ಪೌರೋಹಿತ್ಯ ರಿಪೇರೇ ಮಾಡಲಿಲ್ಲ ಇಷ್ಟವರೆಗೆ, ಅದು ಯಾಕೋ ಏನೋ ಅರ್ಥವೇ ಆಗಲ್ಲ. ಆ ಒಂದು ಪುಣ್ಯಾಹವಾಚನ ಇಟ್ಟುಕೊಂಡ್ರೆ, ಹೌದಾ, ಪುಣ್ಯಾಹವಾಚನ, ನಮಸ್ಕಾರ ತಗೊಳ್ಳಿ, ನಮಸ್ಕಾರ ತಗೊಂಡ್ರೆ ಸೀತಾರಾಮಾಭ್ಯಾಮ್ ನಮಃ, ಅರುಂಧತಿ ವಶಿಷ್ಠಾಭ್ಯಾಮ್ ನಮಃ ಅಂತ ಹೇಳಿ ನಂತರ ಸೀತಾರಾಮಾಭ್ಯಾಮ್ ನಮಃ ಅಂತ ಹೇಳುತ್ತಾರೆ. ತಾರತಮ್ಯ ಎಲ್ಲಿ ಹೋಯಿತು, ದಿಕ್ಕಾಪಾಲ. ಹೌದಾನೆ, ಕ್ರಮ ಪ್ರಕಾರ ತರ್ಪಣಾದಿಗಳು ಯಾವುದೂ ಇಲ್ಲ. ಅದೇ ಸಂಪ್ರದಾಯ ಬಂದಿದೆ, ಅದನ್ನು ಮುಟ್ಲಿಕ್ಕೆ ಯಾರಿಗೂ ಹೆದರಿಕೆ ಅಂತ ಹಾಗೆಯೇ ಹೋಗ್ತಾ ಇದೆ. ಎಲ್ಲಾ ಪಂಡಿತರು ಸೇರಿ ಈ ಪೌರೋಹಿತ್ಯ ಸಿಸ್ಟಮ್ ಎಲ್ಲ ಸರಿ ಮಾಡಬೇಕು. ಪ್ರತಿಯೊಂದು ಎಲ್ಲ ಅವರದ್ದೇ ಕೂತಿದೆ. ಶ್ರಾದ್ದದಲ್ಲೂ ಕೂಡ ವಸು ರೂಪಂ ಅಂತಾನೆ ಹೇಳ್ತಾರೆ, ಪಿತರಂ ವಸು ರೂಪಂ ಅಂತ ಹೇಳ್ತಾರೆ. ವಸು ರೂಪ ಎಲ್ಲಿಂದ ಬಂತೋ ಇವರಿಗೆ,
ಯಾರು ಕೊಟ್ಟರು ಇವರಿಗೆ? ಇವರು ವಸುಗಳಾಗಲ್ಲ, ವಸುರುದ್ರ ಆದಿತ್ಯ ಗಣಗಳು ಬೇರೇನೆ, ಆ ರೂಪ ಇವರಿಗೆ ಬರೋದೇ ಇಲ್ಲ. ಪಿತ್ರಂತರ್ಗತ ವಸ್ವಂತರ್ಗತ ಅಂತ ಹೇಳಬೇಕಷ್ಟೇ ಹೊರತು ಪಿತರಂ ವಸುರೂಪಂ ಅಂತ ಅದು ಅದ್ವೈತಿಗಳ ಪ್ರಯೋಗ. ಎಲ್ಲ ಅವರದ್ದೇ ಇದೆ, ಆ ಪೌರೋಹಿತದಲ್ಲಿ ಅದನ್ನೇ ಹಾಗೇ ಮಾಡಿಕೊಂಡು ಹೋಗಿದ್ದೀವಿ ನಾವು. ಸರಿ, ತದನಂತರ ಐದನೇ ತಿಂಗಳಾದ ಮೇಲೆ ಸಾರ್ಧಕೈಹಿ ಪಂಚಭೀ ಮಾಸೈಹಿ ಊನ ಷಣ್ಮಾಸಿಕಂ ಭವೇತ್ ತತ್ರ ದತ್ತೇನ ಪಿಂಡೇನ ಘಟೇನ ಅಪ್ಯಾಯಿತ ಸ್ಥಿತ ಅಂದ್ರು. ಊನ ಷಾಣ್ಮಾಸಿಕ ಅಂದ್ರು 15 ದಿವಸದ ಕಡಿಮೆ, 6 ತಿಂಗಳು, 5 ತಿಂಗಳ ಹೌದಾ, 5.5 ಸರಿಯಾಗಿ ಹೇಳಿದರೆ 5.5 ತಿಂಗಳಿಗೆ ಹೋಗ. ಸಾರ್ಧಕೈಹಿ ಪಂಚಭಿರ್ಮಾಸೈಹಿ ಅಂತ ಹೇಳುತ್ತಾರೆ. ಅವಾಗ ವಿಶೇಷವಾಗಿ ಪಿಂಡ ಮತ್ತು ಘಟದಾನ ಮಾಡಬೇಕು, ತಾಮ್ರ ಘಟದಾನ ಕೊಡಬೇಕು ಅಂತ ಹೇಳುತ್ತಾರೆ. ಅದರಿಂದ ಆಪ್ಯಾಯುತ ಸ್ಥಿತ ಅಂತ ಹೇಳಿದ್ದಾರೆ. ಬಲ್ಲಿಗೆ ಶ್ರೀಕೃಷ್ಣ ಪರಮಸ್ ಇವತ್ತು 10ನೇ ದಿವಸ ಆಗುತ್ತೆ ಡೇಟ್. 10ನೇ ದಿವಸ ಮುಗಿಸ್ಬೇಕಾಗುತ್ತೆ. ಹೌದು, 9ಕ್ಕೆ ಮುಗಿಸ್ಬಿಡ್ತಾರೆ ಇಲ್ಲೆಲ್ಲ. ಹೌದು, ನೀವು ಹೇಳಂದ್ರೆ ಆಗತ್ತೆ. ನಂದೇ ತಾವ್ ಯಾವತ್ತು ಇದು ಪರಿಸ್ಥಿತಿ ಇದು ತಾವ್ ಯಾವತ್ತು ಮುಗಿಸ್ಕೋಬೇಕಿರೋ ಆಮೇಲೆ ಮಂಗಳದ ದಿವಸ ಮಂಗಳ ಇದಾದ್ರೆ ಏನೋ ಹೇಳ್ಬೇಕತ್ತ. ಇದು ಮಂಗಳವೇ, ಅದೇನೋ ಒಂದು ಪ್ರಾಕ್ಟೀಸ್ ಅಂತಲ್ಲ ಶ್ರೀನಿವಾಸ ಕಲ್ಯಾಣ ಅವರು ಕುರಿತು ನಾವೇನ್ ಹೇಳ್ತೀರೋ ಅದನ್ನ ಹೇಳ್ಬೋದು. 14ನೇ ದಿವಸ ಯಾವತ್ತು? ಶುಭ ಸ್ವೀಕಾರದ ದಿನ 13 ವೈಕುಂಠ ಆಗುತ್ತೆ. 13 ವೈಕುಂಠ ಆದ್ರೆ ನಂತರ 14ನೇ ತಾರೀಕು ಶುಭ ಸ್ವೀಕಾರ.